ಕೇಳ್ತಿದ್ದೀರಾ ಸುವರ್ಣ ವೀಕ್ಷಕರೇ ಸುವರ್ಣವಾಹಿನಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ವೀಕ್ಷಕರೇ ಮುಂದೆ ಗುರಿ ಇರಬೇಕು ಹಿಂದೆ ಗುರು ಇರಬೇಕು ಆಗ ಮಾತ್ರ ಕಾರ್ಯವನ್ನ ಸಿದ್ಧಿ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಹಾಗಾದ್ರೆ ಇಂದು ಗುರುವಾರ ನಾವು ಗುರುರಾಯರನ್ನ ನೆನೆಯುತ್ತ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ ವೀಕ್ಷಕರ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ತಿಳಿಯೋದು ಬಾಕಿ ಇದೆ ಹಾಗಾದ್ರೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗಿದ್ದಾರೆ ಅಷ್ಟಮಂಗಳ ಭವಿಷ್ಯ ಪ್ರಖ್ಯಾತಿಯ ವಿದ್ವಾನ್ ಡಾಕ್ಟರ್ ಗೋಪಾಲ್ ಕೃಷ್ಣ ಶರ್ಮಾ ಗುರುಜಿ ಅವರು ಬನ್ನಿ ಹಾಗಾದ್ರೆ ಗುರುಜಿ ಇವತ್ತು ಏನೆಲ್ಲ ಕಾರ್ಯಕ್ರಮದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ ಅಂತ ಕೇಳೋಣ ಅದಕ್ಕೂ ಮುನ್ನ ಗುರುಜಿ ಅವರನ್ನು ಸ್ವಾಗತಿಸೋಣ ಗುರುಜಿ ನಿಮಗೆ ಕಾರ್ಯಕ್ರಮಕ್ಕೆ ಗೌರವಪೂರ್ವಕ ಸ್ವಾಗತ ನಮಸ್ಕಾರಗಳು ಗುರುಜಿ ಇಂದಿನ ಕಾರ್ಯಕ್ರಮದಲ್ಲಿ ನಮಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಿದ್ದೀರಾ ಅದಕ್ಕೂ ಮುಂಚೆ ಇಂದಿನ ದಿನದ ಪಂಚಾಂಗವನ್ನು ತಿಳಿಸ್ಕೊಡ್ತೀರಾ आधारे प्रथमं सहस्रकिरणं ताराधिपं स्वालये माहेयं मणिपूरके हृदिबुधं कंठे च वाचस्पतिं भ्रूमध्ये भृगुनन्दनं दिनमणे पुत्रं त्रिकूटस्थले नाडी मर्मसु राहु केतु गुलिकान नित्यं नमाम्यायुषे श्री भगवती नमः जयनाम संवत्सरद उत्तरायण शिशिर ऋतु माघमासद शुक्लपक्षद ದ್ವಿತೀಯ ಅತಿಥಿ ಅಂದರೆ ಬಿದಿಗೆ ಇವತ್ತಿನ ದಿವಸ ವಿಶೇಷವಾಗಿರುವಂಥದ್ದು ಧನಿಷ್ಠ ನಕ್ಷತ್ರ ನಿತ್ಯ ಯೋಗದಲ್ಲಿ ವ್ಯತಿಪಾತ ನಾಮ ಯೋಗ ಕೌಲವ ಕರಣ ತಿಥೇಶ್ಚೈಶ್ವರ್ಯಮಾಪ್ನೋತೆ ವಾರಾದಾಯುಷ್ಯವರ್ಧನಂ ನಕ್ಷತ್ರಾದ್ಧರತೆ ಪಾಪಂ ಯೋಗಾದ್ ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ ಇದು ಈ ದಿವಸದ ಪಂಚಾಂಗವಾಗಿದೆ ಧನ್ಯವಾದಗಳು ಗುರುಜಿ ಹಾಗಾದ್ರೆ ವೀಕ್ಷಕರೇ ಇಂದಿನ ದಿನದ ಪಂಚಾಂಗವನ್ನ ತಿಳ್ಕೊಂಡ್ರಿ ದಿನದ ವಿಶೇಷತೆ ಏನು ಅಂತ ತಿಳ್ಕೊಬೇಕಲ್ವಾ ಬನ್ನಿ ಗುರುಜಿಯನ್ನ ಕೇಳೋಣ ಗುರುಜಿ ಇಂದಿನ ದಿನದ ವಿಶೇಷತೆ ಏನಿದೆ ಈ ದಿವಸ ಗುರುವಾರ ವಿಶೇಷವಾಗಿರುವಂತಹದ್ದು ಮಾಘ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ತಿಥಿ ನೋಡಿ ಇವತ್ತಿನ ದಿವಸದಿಂದ ವಿಶೇಷವಾಗಿ ನಿನ್ನೆಯಿಂದನೇ ಆರಂಭವಾಗಿದ್ರು ಮಾಘ ಮಾಸ ಇವತ್ತಿನಿಂದ ಮಂಗಲ ಕಾರ್ಯಕ್ಕೆ ಸೂಕ್ತವಾದಂತಹ ದಿವಸಗಳು ಅದರಲ್ಲೂ ವಿಶೇಷವಾಗಿ ಗುರುವಾರ ಇರುವಂತಹದ್ದು ಗುರುವಾರ ಬಂತು ಅಂದ ತಕ್ಷಣದಲ್ಲಿ ಎಲ್ಲರಿಗೂ ಸಹಿತವಾಗಿ ಒಂದು ರೀತಿಯಾದಂತಹ ಆನಂದ ಉತ್ಸುಕತೆ ಹುಮ್ಮಸ್ಸು ಇತ್ಯಾದಿಗಳೆಲ್ಲ ಉಂಟಾಗುವಂಥದ್ದು ನಮ್ಮ ಗುರಿಯನ್ನು ಸಾಧಿಸಿಕೊಳ್ಳಬೇಕು ಆದರೆ ಗುರುವಿನ ಅನುಗ್ರಹ ಸಂಪೂರ್ಣವಾಗಿ ಬೇಕು ಈ ಗುರುವಿನ ಅನುಗ್ರಹವನ್ನು ನಾವು ಪಡೆಯಬೇಕು ಆದರೆ ಏನು ಮಾಡಬೇಕಾಗಿದ್ರೆ ಮೊದಲನೇದಾಗಿ ಗಣಪತಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ನೋಡಿ ಸಕಲ ವಿಘ್ನಗಳನ್ನು ಶಾಂತಿ ಮಾಡುವಂತಹ ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಗುರುವನ್ನು ನೆನೆಯಬೇಕು ನಾವು ಗುರುವನ್ನು ಪ್ರಾರ್ಥನೆ ಮಾಡಬೇಕು ನಮಗೆ ಯಾವುದೇ ಗುರುವಾಗಿರಲಿ ನಮಗೆ ಪಾಠವನ್ನು ಹೇಳಿಕೊಟ್ಟ ಗುರುವಾಗಿರಲಿ ನಮಗೆ ಆರಂಭದಿಂದ ಅಕ್ಷರವನ್ನು ಕಲಿಸಿದ ಗುರುವಾಗಿರಲಿ ಅಥವಾ ನಮಗೆ ಗುರು ಮಠದ ಗುರುವಾಗಿರಲಿ ಅಂತೂ ಗುರುವಿನ ಸನ್ನಿಧಿ ಬೇಕು ಅದಿಲ್ಲದಿದ್ದರೆ ನಮ್ಮ ಕೆಲಸ ಕಾರ್ಯಗಳಿಗೆ ಯಾವುದೋ ಒಂದು ರೀತಿಯಾದಂತಹ ಆತಂಕ ಉದ್ವೇಗಗಳು ಉಂಟಾಗುವಂತಹ ಸಾಧ್ಯತೆಗಳಿರ್ತದೆ ಇಲ್ಲಿ ಗುರು ಯಾರು ಆದಿತ್ಯಾದಿ ನವಗ್ರಹಗಳಲ್ಲಿ ಬೃಹಸ್ಪತಿಯನ್ನು ಗುರು ಅಂತ ನಾವು ಕರೆಯುತ್ತೇವೆ ಗುರುಸ್ಥಾನ ಹೇಳುವಂಥದ್ದು ವಿಶೇಷವಾಗಿರುವಂಥದ್ದು ಆ ಗುರುವಿನ ಅನುಗ್ರಹವನ್ನು ನಾವು ಪಡೆಯಬೇಕು ಹೇಳಾದರೆ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ನೋಡಿ ಇಡೀ ಜಗತ್ತಿಗೆ ತಂದೆ ತಾಯಿಗಳು ಅಂದರೆ ನಾವು ಪಾರ್ವತಿ ಪರಮೇಶ್ವರನ್ನು ಹೇಳ್ತೇವೆ ದಕ್ಷಿಣಾಮೂರ್ತಿ ಅಂತ ಹೇಳ್ತೇವೆ ಆ ದಕ್ಷಿಣಾಮೂರ್ತಿ ಹೇಳುವವರೇ ಇಡೀ ಜಗತ್ತಿಗೆ ಗುರುವಂತೆ ಆದ್ದರಿಂದ ಗುರುವಿನ ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೇವೆ ಧನ್ಯವಾದಗಳು ಗುರುಜಿ ಗುರುಜಿ ಇಂದು ಗುರುವಾರ ಗುರುವಾರದ ವೈಶಿಷ್ಟ್ಯತೆ ಏನು ಇಂದಿನ ದಿನದಲ್ಲಿ ಏನೆಲ್ಲ ಕಾರ್ಯಗಳನ್ನು ಮಾಡಬಹುದು ಮೊದಲಿಗೆ ಗುರುವಾರ ಅಂದ ತಕ್ಷಣ ಏನೆಲ್ಲ ವಿಚಾರಗಳು ಕಣ್ಮುಂದೆ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ ಗುರುಜಿ ಈ ದಿವಸ ಗುರುವಾರ ಬಿದಿಯಾಗಿದೆ ಧನಿಷ್ಠ ನಕ್ಷತ್ರವಾಗಿದೆ ವಿಶೇಷವಾಗಿ ವ್ಯತಿಪಾತ ನಾಮ ಯೋಗ ಯೋಗಗಳೆಲ್ಲ ಚೆನ್ನಾಗಿದೆ ಆದರೂ ಸಹಿತವಾಗಿ ಗುರುವಾರವಾದ್ದರಿಂದ ಗುರುವಿನ ಪೂಜೆ ಪುರಸ್ಕಾರಗಳನ್ನು ಮಾಡೋದರಿಂದ ಯಾರು ಗುರುವಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡೋದರಿಂದ ಒಮ್ಮೆ ಆಗದಿದ್ದಲ್ಲಿ ಮನೆಯಲ್ಲೇ ಗುರುವಿಗೆ ಸಂಬಂಧಪಟ್ಟಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳೋದರಿಂದ ತುಂಬ ವಿಶೇಷವಾಗಿರುವಂಥದ್ದು ಮಂಗಲ ಕಾರ್ಯಕ್ಕೆ ಇವತ್ತಿನಿಂದ ಆರಂಭವಾಗುವಂಥದ್ದು ಹೀಗಾಗಿ ದಕ್ಷಿಣಾಮೂರ್ತಿಯು ಸಹಿತವಾಗಿ ಅವನು ಮಂಗಲಮೂರ್ತಿ ಯಾಕೆಂದರೆ ಪಾರ್ವತಿ ಪರಮೇಶ್ವರರು ಒಟ್ಟಾಗಿರುವಂತಹ ಸನ್ನಿವೇಶವನ್ನು ನಾವು ಉಮಾಮೇಶ್ವರ ಸನ್ನಿಧಿ ಅಂತ ಹೇಳ್ತೇವೆ ಆದ್ದರಿಂದ ಮಂಗಲಮೂರ್ತಿಯಾಗಿದ್ದಾನೆ ಅವನ ಅನುಗ್ರಹ ಸದಾಕಾಲದಲ್ಲೂ ನಮಗೆ ಬೇಕಾಗ್ತದೆ
गुरुवार सहित मंगलमूर्ति अनुग्रह बेके बेको अदु तुम्बा विशेषवागिरुवंतद्दु धन्यवाद गुरुजी गुरुजी इंदिन गुरुवार विशेषतेयन्न तिळिसिकोट्रे ई दिनदल्लि नम्म वीक्षकरिगेल्ल यावोंदु विचारवन्न तिळिसिकोड्ता इद्दीरा नोडि इवत्तिन दिवस गुरुवार दिवस विशेषवागि उद्योगस्थरिगे विद्यार्थिगळिगे ग्रहस्थरिगे अथवा महिळेयरिगे ಎಲ್ಲರಿಗೂ ಅನುಕೂಲವಾಗುವಂತಹ ಒಂದು ವಿಶೇಷವಾದಂತಹ ಒಂದು ಶಕ್ತಿ ಇದೆ ಅದು ಯಾವುದಪ್ಪ ಶಕ್ತಿ ಅಂತಂದ್ರೆ ಅರಶಿನ ಹೇಳುವಂತದ್ದು ಈ ಅರಶಿನವನ್ನ ನಾವು ದಿವಸವೂ ಪ್ರಯಸಹಿತವಾಗಿ ಉಪಯೋಗಿಸುತ್ತೇವೆ ಆದರೆ ಆ ಅರಶಿನದ ಶಕ್ತಿ ಎಷ್ಟು ಇದೆ ಹೇಳುವಂತದ್ದು ಯಾರಿಗೂ ಗೊತ್ತಿಲ್ಲ ನಾವು ಕುಂಕುಮವನ್ನು ತಯಾರು ಮಾಡಬೇಕು ಆದರೆ ಅರಶಿನವೇ ಬೇಕಾಗುತ್ತೆ ಅರಶಿನವನ್ನ ಮತ್ತು ಪಟಕವನ್ನ ಸುಣ್ಣವನ್ನ ಸೇರಿಸಿದಾಗ ಅದರಲ್ಲಿ ಇದು ಕುಂಕುಮ ಉತ್ಪತ್ತಿ ಆಗುತ್ತೆ ಅದು ಶುದ್ಧವಾದ ಕುಂಕುಮವಾಗಿರುತ್ತದೆ ಅದು ಹಣೆಯ ಮಧ್ಯದಲ್ಲಿ ನಾವು ಕುಂಕುಮವನ್ನ ಇಟ್ಟಾಗಲೂ ಸಹಿತವಾಗಿ ಯಾವದೆ ರೀತಿಯಂತ ತೊಂದರೆ ಆಗಲ್ಲ ಕೆಲವು ಕುಂಕುಮಗಳು ಏನಾಗುತ್ತೆ ಅಂತಂದ್ರೆ ಸ್ಪರ್ಶ ಮಾಡಿದ ಮಾತ್ರದಲ್ಲಿ ಅಲ್ಲಿ ತುರಿಕೆ ಉಂಟಾಗುವಂತ ಸಾಧ್ಯತೆಗಳು ಇರುತ್ತದೆ ನಾವು ಉದಾಹರಣೆಗೆ ನೋಡುವಾಗ ಈಗ ಇರುವೆಗಳ ಸಾಲು ಹರಿತಾ ಇರುತ್ತದೆ ಆ ಸಾಲಿನ ಮಧ್ಯಭಾಗದಲ್ಲಿ ಎಲ್ಲಾದರೂ ಒಂದು ಕಡೆ ನಾವು ಸ್ವಲ್ಪ ಅರಶಿನವನ್ನು ಉದುರಿಸಿದ್ವಿ ಹೇಳಾದ್ರೆ ಆ ಸಾಲು ಒಡೆದು ಹೋಗ್ತದೆ ಆ ಇರುವೆ ಸಾಲೇ ನಮಗೆ ಕಣ್ಣಿಗೆ ಕಾಣಿಸಲ್ಲ ಅಂದ್ರೆ ಶುದ್ಧವಾದ ಅರಶಿನದಲ್ಲಿ ಅಷ್ಟು ಮಹತ್ವವಿದೆ ಅದರ ಜೊತೆಯಲ್ಲಿ ನಾವು ಈ ಅರಶಿನವನ್ನ ಇವತ್ತಿನ ದಿವಸ ಹಣೆಗೆ ಇಟ್ಟುಕೊಂಡು ಹೋಗೋದರಿಂದ ಅಥವಾ ಅರಶಿನ ಗಂಧವನ್ನ ಹಣೆಗೆ ಇಟ್ಟುಕೊಂಡು ಹೋಗೋದರಿಂದ ಯಾವದೇ ರೀತಿಯಂತ ಉದ್ಯೋಗಸ್ಥರ ಉದ್ಯೋಗವನ್ನ ಮಾಡಬೇಕಾಗಿದ್ರು ಸಹಿತವಾಗಿ ಅದು ನಮಗೆ ಕಾರ್ಯಸಿದ್ಧಿಯನ್ನು ಉಂಟುಮಾಡುವಂತದ್ದಾಗಿದೆ ತುಂಬಾ ವಿಶೇಷವಾಗಿರುವಂತದ್ದು ಅರಶಿನ ಅಥವಾ ಅರಶಿನದ ಬಟ್ಟೆಯನ್ನು ಧಾರಣೆ ಮಾಡಿ ಅಥವಾ ಅರಶಿನವನ್ನೇ ಇಟ್ಟುಕೊಳ್ಳಿ ಅಥವಾ ಅರಶಿನಕ್ಕೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಗುರುವಿಗೆ ಸಂಬಂಧಪಟ್ಟ ಹಾಗೆ ರತ್ನಾದಿಗಳನ್ನು ಧಾರಣೆ ಮಾಡ್ಕೊಳ್ಳಿ ನಿಮಗೆ ಎಲ್ಲಾ ರೀತಿಯಲ್ಲೂ ಅನುಕೂಲವಾಗುತ್ತದೆ ಒಳ್ಳೆಯದಾಗುತ್ತೆ ಧನ್ಯವಾದಗಳು ಗುರುಜಿ ವೀಕ್ಷಕರೇ ನೀವು ಕೂಡ ನಿಮ್ಮ ಪ್ರಶ್ನೆಯನ್ನ ಗುರುಜಿ ಹತ್ರ ಕೇಳಬೇಕಂತ ಇದ್ದೀರಾ ಹಾಗಾದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ ಬೇಗ ನಮ್ಮ ದೂರವಾಣಿ ಸಂಖ್ಯೆ ಟಿವಿ ಪರದೆ ಮೇಲೆ ಬರ್ತಾ ಇದೆ ಅದಕ್ಕೆ ಒಂದು ಎಸ್ಎಂಎಸ್ ಅನ್ನು ಕಳಿಸಿದ್ರೆ ನಾವೇ ನಿಮಗೆ ಕರೆ ಮಾಡ್ತೀವಿ ನೀವು ನಮ್ಮೊಟ್ಟಿಗೆ ಮಾತಾಡಬಹುದು ಗುರುಜಿ ಒಟ್ಟಿಗೆ ನಿಮ್ಮ ಪ್ರಶ್ನೆಯನ್ನ ನೇರವಾಗಿ ಕೇಳಬಹುದು ಅದಕ್ಕೂ ಮುಂಚೆ ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮ ವೀಕ್ಷಕರೇ ಸಣ್ಣ ವಿರಾಮದ ನಂತರ ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ನಾನು ಬ್ರೇಕ್ ಗೆ ಮುಂಚೆ ಹೇಳಿದೆ ನೀವು ಕೂಡ ಒಂದು ಎಸ್ಎಂಎಸ್ ಅನ್ನು ಕಳಿಸಿದ್ರೆ ನಾವು ನಿಮಗೆ ಕರೆ ಮಾಡ್ತೀವಿ ಅಂತ ನಮಗೆ ಮೈಸೂರಿನಿಂದ ನಾಗವೇಣಿ ಅವರು ಎಸ್ಎಂಎಸ್ ಕಳಿಸಿದ್ರು ಅವರಿಗೆ ನಾವು ಕರೆ ಮಾಡಿದೀವಿ ಬನ್ನಿ ಅವರ ಜೊತೆ ಮಾತಾಡೋಣ ಅವರ ಪ್ರಶ್ನೆ ಏನಿದೆ ಅಂತ ತಿಳ್ಕೊಳ್ಳೋಣ ಹಲೋ ಹಲೋ ನಮಸ್ತೆ ನಮಸ್ತೆ ಮೇಡಂ ನಾಗವೇಣಿ ಅವರ ಹಾ ಹೌದು ಮೇಡಂ ನಾವು ಮಹರ್ಷಿ ದರ್ಪಣದಿಂದ ಕರೆ ಮಾಡ್ತಾ ಇದೀವಿ ಥ್ಯಾಂಕ್ ಯು ಮೇಡಂ ಯಾರ ಬಗ್ಗೆ ಕೇಳೋದಿದೆ ನಾಗವೇಣಿ ಅವರು ಮಗನ ಹೆಸರು ಮತ್ತೆ ಅವರ ಜನ್ಮ ದಿನಾಂಕ ಸಮಯವನ್ನ ತಿಳಿಸ್ಕೊಳ್ತೀರಾ ಓಕೆ ಮೇಡಂ ನಿಶ್ಚಲ್ ಅಂತ ನಿಶ್ಚಲ್ ಹಾ ಅವರ ಜನ್ಮ ದಿನಾಂಕ 25/10/2000 ಸಮಯ ಬೆಳಿಗ್ಗೆ 6:30 ಮೇಡಂ 6:30 ಗುರುಜಿ ಅವರು ಇದ್ದಾರೆ ನಾಗವೇಣಿ ಅವರೇ ನಿಮ್ಮ ಪ್ರಶ್ನೆ ಏನಿದೆ ನೇರವಾಗಿ ಗುರುಜಿ ಅವರ ಹತ್ರ ಕೇಳಬಹುದು ಸರಿ ಮೇಡಂ ಹೇಳಿ ಅಮ್ಮ ನಾಗವೇಣಿ ಅವರೇ ನಮಸ್ತೆ ಗುರುಜಿ ನಮಸ್ಕಾರ ಅದೇ ಸರ್ ಅದೇ ಗುರುಜಿ ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು ಸರಿ ಹೇಳಿ ಅವನು ಸ್ವಲ್ಪ ಈಗ 9th ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಸ್ವಲ್ಪ ಡಲ್ಲಿ ಇದ್ದಾನೆ ಗುರುಜಿ ಸರಿ ಮತ್ತೆ ಅದೇ ಸ್ವಲ್ಪ ಹೇಳಿದ ಮಾತು ಕೇಳಲ್ಲ ಅವನು ಫ್ಯೂಚರ್ ಬಗ್ಗೆ ಅದು ಓದಿನ ಬಗ್ಗೆ ತಿಳ್ಕೊಬೇಕಿತ್ತು ಗುರುಜಿ ನೋಡಿ ಅವನು ಉತ್ತರ ನಕ್ಷತ್ರ ಕನ್ಯಾ ರಾಶಿ ಹಾ ಹೌದು ಗುರುಜಿ 7:30 ಇಷ್ಟರವರೆಗೆ ನವೆಂಬರ್ 2 ರವರೆಗೆ ಇತ್ತು ಹಾ ಈಗ 7:30 ಎಲ್ಲ ಮುಗಿದಿದೆ ಸರಿ ಗುರುಜಿ ಗ್ರಹಚಾರ ಎಲ್ಲ ಪರಿಹಾರವಾಗಿದೆ ಹಾ ಲಾಭಸ್ಥಾನದಲ್ಲಿ ಗುರು ಕೂತ್ಕೊಂಡಿದ್ದಾನೆ ಸರಿ ಗುರುಜಿ ಈಗ ಇನ್ನು ವಿದ್ಯಾಭಿವೃದ್ಧಿ ಉತ್ತುವಂತ ಕಾಲ ಇನ್ನೇನು ಎಸ್ಎಸ್ಎಲ್ಸಿ ಬರ್ತದೆ ಪಿಯುಸಿ ಬರುತ್ತೆ ಡಿಗ್ರಿ ಕ್ಲಾಸಿಗೆ ಹೋಗ್ತಾರೆ ಹೀಗಾಗಿ ತುಂಬಾ ಉತ್ತಮವಾಗಿ ವಿದ್ಯೆಯನ್ನು ಮಾಡಿಕೊಳ್ಳುವಂತಹ ಕಾಲ ಆದ್ರೆ ಜಾತಕದ ಪ್ರಕಾರವಾಗಿ ಬಾಲಗ್ರಹ ಪೀಡೆ ಇನ್ನೂ ಮುಗಿದಿಲ್ಲ 12 ವರ್ಷದವರೆಗೆ ಬಾಲಗ್ರಹ ಅಂತ ಹೇಳಲ್ಪಡ್ತದೆ ಆದ್ರೆ ಇವನ ಜಾತಕದಲ್ಲಿ ಇನ್ನೂ ಸಹಿತವಾಗಿ ಇನ್ನೂ 2 ವರ್ಷದವರೆಗೆ ಸ್ವಲ್ಪ ಬಾಲ ಪೀಡೆ ಇದ್ದೇ ಇರುತ್ತೆ ನೋಡಿ ಆದ್ರಿಂದ ಸಾಧ್ಯವಾದ್ರೆ ನಾವು ಎಲ್ಲಿಂದ ಫೋನ್ ಮಾಡ್ತಾ ಇದ್ದೀರಿ ಮೈಸೂರಿಂದ ಗುರುಜಿ ಹಾ ಮೈಸೂರಲ್ಲೇ ಅಂದ್ರೆ ಈ ಚಾಮುಂಡಿ ದೇವಸ್ಥಾನ ನಿಮಗೆ ಸಮೀಪವಾಯಿತು ಹೌದು ಹೌದು ಅಲ್ವಾ ಚಾಮುಂಡಿ ದೇವಸ್ಥಾನದಲ್ಲಿ ಸಾಧ್ಯವಾದ್ರೆ ಒಂದು ದೇವಿ ಪಾರಾಯಣವನ್ನು ಮಾಡಿಸಿ ಅವನ ಹೆಸರಿನಲ್ಲಿ ಶುಕ್ರವಾರ ದಿವಸ ಮಾಡಿಸಿ ಬಾಲಗ್ರಹ ಅಭಿಭೂತಾನಾಂ ಬಾಲಾನಾಂ ಶಾಂತಿಕಾರಕಂ ಸಂಘಾತ ಭೇದೆ ಚಂದ್ರನಾಂ ಮೈತ್ರೀಕರಣ ಉತ್ತಮಂ ಹೇಳುವಂತ ಈ ಮಂತ್ರವನ್ನು ಹೇಳಿ ಆ ಪಾರಾಯಣವನ್ನು ಮಾಡಿಸಿ ಖಂಡಿತವಾಗಿಯೂ ಈ ಬಾಲಗ್ರಹ ಪೀಡೆಗಳೆಲ್ಲ ಪರಿಹಾರವಾಗುತ್ತೆ ವಿದ್ಯಾಭಿವೃದ್ಧಿಗೆ ಅನುಕೂಲವಾಗುತ್ತೆ ಭವಿಷ್ಯತ್ತಿನಲ್ಲಿ ಉಜ್ವಲ ವ್ಯಕ್ತಿಯಾಗಿ ಪರಿಮಾರ್ಜನೆಯನ್ನು ಹೊರತಾನೆ ಇಲ್ಲ ಪುರೋಹಿತರ ಹತ್ರ ಮಾಡಿಸಿ ಅಥವಾ ಅರ್ಚಕರ ಹತ್ರ ಮಾಡಿಸಿ ನೋಡಿ ಬರ್ಕೊಳ್ಳಿ ಅದನ್ನ ಬಾಲಗ್ರಹಾಭಿಭೂತಾನಾಂ ಬಾಲಾನಾಂ ಶಾಂತಿಕಾರಕಂ ಬಾಲ ಅಳುವಂತಹ ಶಬ್ದದಿಂದಾನೇ ಆರಂಭವಾಗುತ್ತೆ ಅದು ಸಪ್ತಶತಿ ಪಾರಾಯಣದಲ್ಲಿ 11ನೇ ಅಧ್ಯಾಯದಲ್ಲಿ ಬರ್ತದೆ
ಪುರೋಹಿತರ ಹೇಳಿದ್ರೆ ಗೊತ್ತಾಗುತ್ತೆ ಅವರ ಮೂಲಕವಾಗಿ ಮಾಡಿಸಿಕೊಳ್ಳಿ ಖಂಡಿತವಾಗಿ ಒಳ್ಳೆಯದಾಗುತ್ತಮ್ಮ ಧನ್ಯವಾದಗಳು ಗುರುಜಿ ನಿಮ್ಮ ಮಗನ ಭವಿಷ್ಯ ಉಜ್ವಲವಾಗಿರಲಿ ಅಂತ ನಮ್ಮ ಕಾರ್ಯಕ್ರಮದ ಮುಂಗಕ್ಕೆನ ಆಶಿಸ್ತೀವಮ್ಮ ಇನ್ನ ಗುರುಜಿ ಇವತ್ತು ಗುರುವಾರ ಯಾರು ಯಾವ ಕೆಲಸವನ್ನ ಮಾಡಿದ್ರೆ ಒಳ್ಳೆಯದು ಅನ್ನುವಂತದನ್ನ ನಾವು ರಾಶಿಫಲದಿಂದ ತಿಳ್ಕೊತೀವಿ ಹಾಗಾದ್ರೆ ಇಂದಿನ ರಾಶಿಫಲವನ್ನ ತಿಳಿಸ್ಕೊಡ್ತೀರಾ ಮೊದಲನೆಯದಾಗಿ ಮೇಷ ರಾಶಿಯವರ ಇವತ್ತಿನ ದಿವಸ ವಿಶೇಷವಾದಂತ ಆಸಕ್ತಿ ಉಂಟಾಗುವಂತದ್ದು ನಿಮ್ಮ ಆಲಸ್ಯವನ್ನೆಲ್ಲವನ್ನು ಬದಿಗೊತ್ತಿ ಉತ್ಸುಕತೆಯಿಂದ ನೀವು ವಿದ್ಯಾರ್ಥಿಗಳಾಗಿದ್ರೆ ವಿದ್ಯಾರ್ಥಿಗಳಾಗಿರಲಿ ಅಥವಾ ಉದ್ಯೋಗಸ್ಥರಾಗಿರಲಿ ನಿಮ್ಮ ಕೆಲಸ ಕೈಂಕರ್ಯದಲ್ಲಿ ಭಾಗಿಗಳಾಗುವಂತ ಸಾಧ್ಯತೆಗಳು ಇವತ್ತಿನ ದಿವಸ ಕಂಡುಬರುತ್ತದೆ ಗುರು ನಿಮ್ಮ ಇವತ್ತು ವಾರವೋ ಗುರುವಾರವಾಗಿದೆ ಗುರು ನಿಮ್ಮ ಮನೆಯಿಂದ ಅಂದ್ರೆ ಮೇಷ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ನಿಂತುಕೊಂಡಿದ್ದಾನೆ ಸುಖಸ್ಥಾನದಲ್ಲಿ ಸುಖಸ್ಥಾನದಲ್ಲಿ ನಿಂತಾಗ ಸುಖವನ್ನ ಕೊಡುವಂತ ಗುರುವಾಗಿದ್ದಾನೆ ನಿಮ್ಮ ಮನೆಯಲ್ಲಿ ವಿಶೇಷವಾದಂತ ಅಭಿವೃದ್ಧಿಯನ್ನು ತರುವಂತದ್ದಾಗಿದೆ ಮನೆಯಲ್ಲಿ ಯಾವುದಾದರೂ ರೀತಿಯ ಕ್ಲೇಶಗಳು ಉಂಟಾಗಿದೆ ಹೇಳಾದ್ರೆ ಆ ಕ್ಲೇಶಗಳನ್ನೆಲ್ಲವನ್ನು ದೂರ ಮಾಡಿ ಮನಸ್ಸಿಗೆ ಮುದವನ್ನ ಸಂತೋಷವನ್ನ ನೀಡುವಂತ ಗುರುವಾಗಿದ್ದಾನೆ ಅದನ್ನ ಗುರುವಿನ ಅನುಗ್ರಹ ಇವತ್ತಿನ ದಿವಸ ತುಂಬಾ ಚೆನ್ನಾಗಿದೆ ಗುರುವಿನ ಪೂಜೆ ಮಾಡ್ಕೊಳ್ಳಿ ಬೆಳಗ್ಗೆ ಸೂರ್ಯೋದಯಕ್ಕೆ ಸರಿಯಾಗಿ ಗುರುಹೋರೆ ಆರಂಭವಾಗಿದೆ ಇವತ್ತು ನಾಳೆಯ ಬೆಳಗ್ಗೆ ಸೂರ್ಯೋದಯದವರೆಗೂ ಗುರು ಇದ್ದೇ ಇರ್ತಾನೆ ಗುರುವಿನ ಅನುಗ್ರಹವನ್ನು ಪಡೆಯಿರಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸಿದ್ಧಿಯಾಗುತ್ತೆ ತೊಂದರೆಯಲ್ಲಿ ಇರತಕ್ಕಂತ ವ್ಯಕ್ತಿಗಳು ವಿಶೇಷವಾಗಿ ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ನಾನು ಮೊದಲೇ ಹೇಳಿದ್ದೇನೆ ಅದೇ ಶ್ಲೋಕವನ್ನು ಇವತ್ತಿನ ದಿವಸ ಪಠನ ಮಾಡ್ಕೊಳ್ಳಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗುತ್ತೆ ಮೇಷ ರಾಶಿಯವರಿಗೆ ಶುಭವಾಗುತ್ತದೆ ಇನ್ನು ವೃಷಭ ರಾಶಿಯವರತ್ತ ಗಮನ ಹರಿಸಿದಾಗ ಸಾಧಾರಣವಾಗಿ ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ತೀರ್ಥ ಕ್ಷೇತ್ರವನ್ನು ಸಂದರ್ಶನ ಮಾಡುವಂತಹ ಒಂದು ಯೋಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂತಹ ಯೋಗ ಅದರ ಜೊತೆಯಲ್ಲಿ ಮನೆಯಲ್ಲೂ ಸಹಿತವಾಗಿ ಯಾವುದೇ ರೀತಿಯಂತಹ ದಂಪತಿಗಳ ಕಲಹ ಇದ್ರೆ ಆ ಕಲಹಗಳನ್ನೆಲ್ಲ ದೂರ ಮಾಡಿಕೊಳ್ಳುವಂತಹ ಒಂದು ಸುಯೋಗ ಅಂತ ಹೇಳ್ಬೋದು ಸಪ್ತಮ ಸ್ಥಾನದಲ್ಲಿರುವಂತಹ ಶನೇಶ್ವರನು ನಿಮ್ಮ ರಾಶಿಯನ್ನು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದದರಿಂದ ರಾಶ್ಯಾಧಿಪತಿಯಾದಂತಹ ಶುಕ್ರನು ಅವರಿಗೆ ಮಿತ್ರನಾದ್ರಿಂದ ಹೀಗಾಗಿ ಮಿತ್ರತ್ವ ಉಂಟಾಗುವಂತಹ ಸಾಧ್ಯತೆಗಳು ದಂಪತಿಗಳಲ್ಲಿ ಮಿತ್ರತ್ವ ಆರಂಭದಲ್ಲೇ ಇರುತ್ತದೆ ಒಂದು ಗಂಡು ಒಂದು ಹೆಣ್ಣು ಮದುವೆಯಾಗುವ ಸಂದರ್ಭದಲ್ಲೇ ಮಿತ್ರತ್ವ ಉಂಟಾಗಿರ್ತದೆ ಆದರೂ ಸಹಿತವಾಗಿ ಅದನ್ನು ಕೊನೆಯವರೆಗೆ ಉಳಿಸಿಕೊಳ್ಳಬೇಕು ಹೇಳಾದರೆ ದಾಂಪತ್ಯ ಜೀವನ ಸುಖವಾಗಿರಬೇಕಾಗ್ತದೆ ಇದಕ್ಕೆ ಮಿತ್ರತ್ವದ ಲಕ್ಷಣಗಳು ಇದಕ್ಕೆ ಮಿತ್ರತ್ವದ ಮುದ್ರೆ ಅಂತ ಹೇಳಲ್ಪಡ್ತದೆ ಈ ಮುದ್ರೆ ಶಾಶ್ವತವಾಗಿ ಉಳಿಯಬೇಕು ಹೇಳಾದರೆ ದಂಪತಿಗಳು ಸುಖವಾಗಿರಬೇಕು ಅದನ್ನು ಸಪ್ತಮ ಶನಿಯಿಂದ ನಿಮಗೆ ಅನುಕೂಲವೇ ಇದೆ ಚಿಂತೆ ಮಾಡೋದು ಬೇಡ ಆದರೂ ಸಹಿತವಾಗಿ ಪರಿಹಾರ ರೂಪವಾಗಿ ಇವತ್ತಿನ ದಿವಸ ಸಾಧ್ಯವಾದರೆ ಉಮಾಮಹೇಶ್ವರನ ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಳ್ಳಿ ಖಂಡಿತ ಒಳ್ಳೆಯದಾಗುತ್ತೆ ವೃಷಭ ರಾಶಿಯವರಿಗೆ ಇನ್ನು ಮಿಥುನ ರಾಶಿಯವರ ಫಲವನ್ನು ನೋಡುವಾಗ ಮಿಥುನ ರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ದ್ವಿತೀಯದಲ್ಲಿ ಗುರು ಇದ್ದಾನೆ ಕುಟುಂಬ ಸ್ಥಾನದಲ್ಲಿ ಧನಸ್ಥಾನದಲ್ಲಿ ನಿಂತುಕೊಂಡಿದ್ದಾನೆ ಗುರು ಅನುಗ್ರಹ ಸಂಪೂರ್ಣವಾಗಿ ಇದ್ದೇ ಇರುತ್ತೆ ಯಾಕೆಂದರೆ ಈಗ ಗುರುಬಲ ಇದೆ ಚೆನ್ನಾಗಿ ಗುರುಬಲ ಇದೆ ಮನೆಯಲ್ಲಿ ಮಂಗಲಕರ ವಾತಾವರಣ ಹುಡುಗಿಯರಿಗೆ ವಿಶೇಷವಾಗಿ ಮಾಂಗಲ್ಯ ಧಾರಣೆ ಆಗುವಂತಹ ಒಂದು ಕಾಲ ಅಂತ ಹೇಳ್ಬೋದು ಹುಡುಗಿಯರು ವಿಶೇಷವಾಗಿ ಮಿಥುನ ರಾಶಿಯವರಿದ್ದಲ್ಲಿ ಅವರಿಗೆ ಮಂಗಲಕಾರದ ಮುನ್ಸೂಚನೆ ಕಂಡುಬರುವಂತಹದ್ದು ಮದುವೆಗೆ ಯೋಗ್ಯವಾದ ಹುಡುಗಿಯರಾಗಿದ್ದಲ್ಲಿ ಖಂಡಿತವಾಗಿಯೂ ಈ ವರ್ಷದಲ್ಲಿ ಮದುವೆ ಮಂಗಲ ಕಾರ್ಯಗಳಾಗುವಂತಹ ಸುಯೋಗ ಅಂತ ಹೇಳ್ಬೋದು ಅದರ ಜೊತೆಯಲ್ಲಿ ಮಿಥುನ ರಾಶಿಯವರಿಗೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸ ಇದ್ದಂತಹ ವ್ಯಕ್ತಿಗಳಿಗೆ ಇವತ್ತಿನ ದಿವಸ ಒಂದುಗೂಡುವಿಕೆ ಬಂಧುಗಳಿಂದ ಹೊಸ ಬಂಧುಗಳ ಆಗಮನ ಆಗ್ತದೆ ಆ ಬಂಧುಗಳ ಮೂಲಕವಾಗಿ ನಿಮ್ಮ ಸಾಂಸಾರಿಕದಲ್ಲಿರುವಂತಹ ಕ್ಲೇಶಗಳೆಲ್ಲವೂ ದೂರವಾಗ್ತದೆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ವಿದ್ಯಾ ಲಾಭ ಆಗುವಂತಹ ಒಂದು ಸನ್ನಿವೇಶ ಇನ್ನೇನು ಹತ್ತಿರದಲ್ಲಿ ಪರೀಕ್ಷೆ ಬರ್ತಾ ಇದೆ ಆ ಪರೀಕ್ಷೆಯಲ್ಲಿ ನಾವು ವಿಶೇಷವಾದಂತಹ ಅಂಕಗಳನ್ನು ಗಳಿಸಬೇಕು ನಾವು ಉತ್ತೀರ್ಣರಾಗಬೇಕು ಶ್ರೇಯಸ್ಸು ಅಂತ ಹೆಸರನ್ನು ತರಬೇಕು ಕುಟುಂಬಕ್ಕೆ ಹೇಳುವಂತಹ ಸದ್ಭಾವನೆಗಳನ್ನು ಸಾಕಷ್ಟು ಇಟ್ಕೊಂಡಿರ್ತೀರಿ ಅದನ್ನು ಪಡೆಯಲಿಕ್ಕಾಗಿ ವಿಶೇಷವಾಗಿ ಇವತ್ತಿನ ದಿವಸ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಪೂಜಾರಂಭಂ ಕರಿಷ್ಯಾಮಿ ಅಥವಾ ದಿನಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಈ ಶ್ಲೋಕವನ್ನು ಪಠನ ಮಾಡಿಕೊಂಡು ನಿಮ್ಮ ವಿದ್ಯಾಭ್ಯಾಸವನ್ನು ಆರಂಭ ಮಾಡಿ ಖಂಡಿತವಾಗಿಯೂ ಇವತ್ತು ಓದಿದಂತಹ ಜ್ಞಾನ ಅಥವಾ ವಿದ್ಯೆ ನಿಮ್ಮ ತಲೆಯಲ್ಲಿ ಮಸ್ತಕದಲ್ಲಿ ಸೇರಿಕೊಂಡು ನಿಮಗೆ ಅನುಕೂಲವನ್ನು ಮಾಡಿಕೊಡ್ತದೆ ಸದಾ ಕಾಲದಲ್ಲೂ ನೆನಪಿರುವಾಗ ಮಾಡುತ್ತದೆ ಒಳ್ಳೆಯದಾಗುತ್ತೆ ಮಿಥುನ ರಾಶಿಯವರಿಗೆ ಧನ್ಯವಾದಗಳು ಗುರುಜಿ ವೀಕ್ಷಕರೇ ರಾಶಿಯ ಫಲವನ್ನು ತಿಳ್ಕೊಂಡು ಇಂದು ಯಾವ ಒಂದು ಕೆಲಸವನ್ನು ಮಾಡಬೇಕು ಮಾಡಬಾರ್ದು ಇವೆಲ್ಲವೂ ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ ಇನ್ನು ಉಳಿದ ರಾಶಿಗಳ ಬಗ್ಗೆ ತಿಳ್ಕೊಳ್ಳೋಣ ಅದಕ್ಕೂ ಮುಂಚೆ ಮಹರ್ಷಿ ದರ್ಪಣ ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮ
विराम नंतर मत्तोम्मे महर्षि दर्पण कार्यक्रम के आत्मीयवागि स्वागत सुस्वागत नान ब्रेक मुंचे हेळिदे ऐनु राशिय भविष्य बग्गे तिळ्कोंडु इंदु याव ओंदु केलसवन्न माडबेकु माडबारदु अन्नुवंत ओंदु निर्धारक्के नीवु बरबहुदु अंत हागाद्रे बनि उळिद राशि भविष्य बग्गे गुरुजी हत्र केळोण गुरुजी उळिद राशि भविष्य बग्गे तिळिसिकोडि ಕರ್ಕಾಟಕ ರಾಶಿಯವರ ಫಲವನ್ನು ನೋಡುವಾಗ ಈ ದಿವಸ ಮನೆಗೆ ವಿಶೇಷವಾದಂತಹ ಅತಿಥಿಗಳ ಆಗಮನ ಆಗುವಂತದ್ದು ಖರ್ಚು ಸ್ವಲ್ಪ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ ನಿಮಗೆ ಧನಾಧಿಪತಿ ಸಪ್ತಮ ಸ್ಥಾನದಲ್ಲಿ ನಿಂತುಕೊಂಡಿದ್ದಾನೆ ವ್ಯವಹಾರ ಸ್ಥಾನದಲ್ಲಿ ವ್ಯವಹಾರಸ್ಥರಿಗೆ ಅಥವಾ ವ್ಯಾಪಾರಸ್ಥರಿಗೆ ಯಾವುದಾದರೂ ರೀತಿಯಂತಹ ಅಡ್ಡಿ ಆತಂಕಗಳು ಬರುವಂತಹ ಸಾಧ್ಯತೆಗಳಿದ್ದಾವೆ ಕೆಲವರಿಗೆ ಋಣಭಾರಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗೆ ಇಂತಹ ವ್ಯಕ್ತಿಗಳು ವಿಶೇಷವಾಗಿ ಇವತ್ತಿನ ದಿವಸ ललिता परमेश्वरी आराधनेयन्नु माडिकोंडल्ली ललिता परमेश्वरी विशेषवागि खड्गमाला स्तोत्र आळुवंतद्दोंदिदे आ खड्गमाला स्तोत्रवन्नु पठन माडि इवत्तु अंतल्ल प्रति दिवसवू खड्गमालावन्नु पठन माडबहुदु तादृशं खड्गमा प्रोति येन हस्तस्थितेन वै अष्टादश महाद्वीप सम्राट भोक्ता भविष्यति हेळुवंतद्दु आधार श्लोक अदक्के यार कैयल्लि खड्ग आळुवंतद्दु इर्तदियो इल्लि खड्ग अंद्रे खड्गमाला आ खड्गमालावन्नु यारु पठिस्ता इर्तानियो अंतवरिगे देविय अनुग्रह सदाकालदल्लू इरुत्तदे सप्तद्वीपगळन्नु गेल्लुवंतह ओंदु शक्ति बरुत्तदे विशेषवंतह स्थान गौरवव पडेयलिक्के साध्यते इदे इदु कर्कटक राशियवर फलवागिदे खड्गमालावन्नु इवत्तिन दिवस पठन माडि एल्ला दोषगळु परिहारवागुत्ते शुभवागुत्ते सिंह राशियवरिगे राशियाधिपति शत्रु स्थानदल्लि नित्तुकोंडिद्दाने शत्रुगळ काट जास्ति दिने दिने जास्ति आगुवंतह साध्यतेगळिदावे ತುಂಬಾ ಜಾಗೃತಿ ಆಗಿರಬೇಕು ನಾವು ಓಡಾಡುವಾಗ ಹೆಜ್ಜೆ ನೆಡುವಾಗ ದೃಷ್ಟಿಪೂತಂ ನೆಸೇತ್ಪಾದಂ ವಸ್ತ್ರಪೂತಂ ಪಿವೇಜ್ಜಲಂ ಅಂತ ಶಾಸ್ತ್ರಾಧಾರ ದೃಷ್ಟಿಪೂತಂ ನೆಸೇತ್ಪಾದಂ ದೃಷ್ಟಿಯನ್ನಿಟ್ಟು ಹೆಜ್ಜೆ ನೆಡಬೇಕು ಇಲ್ಲದಿದ್ದಲ್ಲಿ ಎಡವು ಬೀಳುವ ಸಾಧ್ಯತೆಗಳು ಸಾಕಷ್ಟು ಇದ್ದಾವೆ ತುಂಬಾ ಜಾಗೃತಿ ಆಗಿರಿ ಗುರುಬಲ ಇಲ್ಲ ನಾಲ್ಕನೇ ಮನೆಯಲ್ಲಿ ಶನೇಶ್ವರನು ನಿಂತುಕೊಂಡು ಬಿಟ್ಟಿದ್ದಾನೆ ಅವನ ಪೂರ್ಣ ದೃಷ್ಟಿ ಬೇರೆ ಧನಸ್ಥಾನಕ್ಕೆ ನಿಂತುಕೊಂಡಿದೆ ಸಾಲಗಾರರ ಕಾಟ ಜಾಸ್ತಿ ಆಗಬಹುದು ಸಿಂಹ ರಾಶಿಯವರಿಗೆ ಅದರ ಜೊತೆಯಲ್ಲಿ ಚತುಷ್ಪದ ನಾಲ್ಕು ಕಾಲಿನ ಪ್ರಾಣಿಗಳಿಂದ ಏನಾದರೂ ತೊಂದರೆ ಆಗುವಂತ ಸಾಧ್ಯತೆ ಇದೆ ಆದ್ದರಿಂದ ಜಾಗೃತೆ ತುಂಬಾ ಜಾಗೃತೆ ಬೇಕು ಸಿಂಹ ರಾಶಿಯವರು ಈ ಜಾಗೃತೆಯನ್ನ ಜಾಗೃತಿಯಲ್ಲಿ ಇರಲಿಕ್ಕೆ ಅಥವಾ ಕಷ್ಟಗಳ ಪರಂಪರೆಯನ್ನು ದೂರ ಮಾಡಿಕೊಳ್ಳಲಿಕ್ಕಾಗಿ ಆಂಜನೇಯನ ಶ್ಲೋಕವನ್ನು ಪಠನ ಮಾಡುವುದರಿಂದ ಅಥವಾ ಸೂರ್ಯನಾರಾಯಣನ ಶ್ಲೋಕವನ್ನು ಪಠನ ಮಾಡುವುದರಿಂದ ಅಥವಾ ಸೂರ್ಯನಾರಾಯಣನ ಅಷ್ಟಕವನ್ನು ಪಠನ ಮಾಡುವುದರಿಂದ ನಿಮ್ಮೆಲ್ಲ ಕಷ್ಟಗಳು ಪರಿಹಾರವಾಗುತ್ತೆ ಒಮ್ಮೆ ಪುಸ್ತಕ ಇದ್ದವರು ನೋಡಿ ಮಾಡಿ ಗೊತ್ತಿಲ್ಲದೇ ಇದ್ದಂತಹ ವ್ಯಕ್ತಿಗಳು ಇವತ್ತಿನ ದಿವಸ ಗೋಧಿ ಕಾಳನ್ನು ತಗೊಳ್ಳಿ ಒಂದು ಮುಷ್ಟಿಯಾಗುವಷ್ಟು ಒಂದು ಹಿಡಿಯಾಗುವಷ್ಟು ಗೋಧಿ ಕಾಳನ್ನು ತೆಗೆದುಕೊಳ್ಳಿ ಆ ಗೋಧಿ ಕಾಳನ್ನು ನಿಮ್ಮ ತಲೆಗೆ ಒಂದು ಬಾರಿ ಸುತ್ತಳಿಸಿ ಆ ಸುತ್ತಳಿಸಿದಂತಹ ಗೋಧಿ ಕಾಳನ್ನು ನೀರಿನಲ್ಲಿ ಹಾಕಿಟ್ಟುಬಿಡಿ ನೀರಿನಲ್ಲಿ ಹಾಕಿಡಿ ಆನಂತರದಲ್ಲಿ ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ಸರಿಯಾಗಿ ಅದನ್ನು ತೆಗೆದುಕೊಂಡು ಹೋಗಿ ಕಲ್ಪವೃಕ್ಷದ ಅಡಿಭಾಗದಲ್ಲಿ ಹಾಕಿಬಿಡಿ ಕಲ್ಪವೃಕ್ಷ ಅಂದರೆ ತೆಂಗಿನ ಮರ ತೆಂಗಿನ ಮರಕ್ಕೆ ಕಲ್ಪವೃಕ್ಷ ಅಂತ ಹೇಳ್ತೇವೆ ನಾವು ಆ ಕಲ್ಪವೃಕ್ಷದ ಅಡಿಭಾಗದಲ್ಲಿ ಹಾಕಿಬಿಡಿ ನಿಮ್ಮ ಕಷ್ಟ ಪರಂಪರೆ ಇವತ್ತಿನ ಕಷ್ಟ ಪರಂಪರೆ ಅಷ್ಟು ನಾಳೆ ಸೂರ್ಯೋದಯ ಆಗೋದರೊಳಗೆ ಕರಗಿ ಹೋಗುತ್ತದೆ ಇದು ಸಿಂಹ ರಾಶಿಯವರ ಫಲವಾಗಿದೆ ಶುಭವಾಗುತ್ತೆ ಕನ್ಯಾ ರಾಶಿಯವರ ಫಲವನ್ನು ನಾವು ನೋಡುವಾಗ ಜನ್ಮ ರಾಶಿಯಲ್ಲಿ ರಾಹು ಇದ್ದಾನೆ ಅದರ ಜೊತೆಯಲ್ಲಿ ರಾಶಿಯಾಧಿಪತಿ ಪಂಚಮ ಸ್ಥಾನದಲ್ಲಿ ನಿಂತುಕೊಂಡಿದ್ದಾನೆ ಅದರಲ್ಲೂ ಶನೇಶ್ವರನ ದೃಷ್ಟಿ ಬೇರೆ ಇದೆ ನೋಡಿ ಹೀಗಾಗಿ ಕಣ್ಣಿನ ತೊಂದರೆ ಏನಾದರೂ ಆಗುವಂತ ಸಾಧ್ಯತೆಗಳಿದ್ದಾವೆ ಮನಸ್ಸಿಗೆ ವಿಧ ವಿಧವಾದಂತ ಆತಂಕಗಳು ಉಂಟಾಗುವಂತ ಸಾಧ್ಯತೆ ಇದೆ ಜನ್ಮದ ರಾಹು ರಾಹೋ ಸರ್ಪ ರಾಹುವಿನಿಂದ ಸರ್ಪ ಚಿಂತನೆ ಮಾಡುವುದರಿಂದ ಆ ಸರ್ಪದ ಆಕೃತಿಯಲ್ಲಿರುವಂತಹ ವಸ್ತುಗಳಿಂದ ಏನಾದರೂ ಆಪತ್ತು ಬರುವಂತಹ ಸಾಧ್ಯತೆಗಳಿದ್ದಾವೆ ಆದ್ದರಿಂದ ತುಂಬ ಜಾಗೃತಿಯಾಗಿರಿ ಪಡವಲಕಾಯಿಯನ್ನು ಇವತ್ತಿನ ದಿವಸ ನೀವು ಖಂಡಿತವಾಗಿ ಉಪಯೋಗಿಸಬೇಡಿ ಯಾಕೆಂದರೆ ಅದು ಸರ್ಪದ ಆಕೃತಿಯಲ್ಲಿ ಇರ್ತದೆ ಉದ್ದವಾಗಿರ್ತದೆ ಅಥವಾ ಕೆಸು ಹೇಳುವಂತಹ ಒಂದು ಸಸ್ಯ ಇದೆ ಆ ಸಸ್ಯದ ಬೀಳು ಅಂದರೆ ಕೆಸುವಿನ ಬೀಳು ಅಂತ ಹೇಳ್ತೇವೆ ಅದರಿಂದ ಕೆಲವಷ್ಟು ಪದಾರ್ಥಗಳನ್ನು ಮಾಡ್ತಾರೆ ಪಲ್ಯವನ್ನು ಮಾಡ್ತಾರೆ ಅಥವಾ ಗುಜ್ಜನ್ನು ಮಾಡ್ತಾರೆ ಅಂಥದ್ದನ್ನು ಇವತ್ತಿನ ದಿವಸ ಖಂಡಿತವಾಗಿ ಉಪಯೋಗಿಸಬೇಡಿ ಅದರಿಂದಲೂ ಸಹಿತವಾಗಿ ಆಪತ್ತು ಬರುವಂತಹ ಸಾಧ್ಯತೆ ಇದೆ ಸರ್ಪದ ಆಕೃತಿಯಲ್ಲಿರುವಂತಹ ಯಾವುದೇ ವಸ್ತುಗಳಾದರೂ ಸಹಿತವಾಗಿ ನಮಗೆ ಆತಂಕ ತರಬಹುದು ಅಥವಾ ವಾಯರ್ ಆಗಬಹುದು ಅಥವಾ ಕೇಬಲ್ಗಳಾಗಬಹುದು ಅದನ್ನು ಸ್ವಲ್ಪ ಜಾಗೃತೆ ವಹಿಸುವುದು ಉತ್ತಮ ಕನ್ಯಾ ರಾಶಿಯವರು ಕನ್ಯಾ ರಾಶಿಯಲ್ಲಿ ತೊಂದರೆಯಲ್ಲಿ ಕಷ್ಟದಲ್ಲೇ ಇರತಕ್ಕಂತಹ ವ್ಯಕ್ತಿಗಳು ಇವತ್ತಿನ ದಿವಸ ಯಾದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಈ ಶ್ಲೋಕವನ್ನು ಪಠನ ಮಾಡಿಕೊಳ್ಳಿ ಕನ್ಯಾ ರಾಶಿಯವರ ಸಂಕಷ್ಟ ಏನಿದ್ರೂ ಪರಿಹಾರವಾಗುತ್ತೆ ಈ ದಿವಸ ನಿಮಗೆ ಶುಭ ದಿವಸವಾಗುತ್ತದೆ ಧನ್ಯವಾದಗಳು ಗುರುಜಿ ವೀಕ್ಷಕರೇ ನಮಗೆ ಹಲವಾರು ಎಸ್ಎಂಎಸ್ ಗಳು ಬರ್ತಾ ಇತ್ತು ಈಗ ದಾವಣಗೆರೆಯಿಂದ ಅನುಷಾ ಅವರು ನಮ್ಮೊಟ್ಟಿಗೆ ದೂರವಾಣಿ ಕರೆಯಲ್ಲಿ ಇದ್ದಾರೆ ಬನ್ನಿ ಅವರನ್ನ ಮಾತಾಡಿಸೋಣ ಹಲೋ ಹಲೋ ಅನುಷಾ ಅವರ
अनुषा ना महर्षि दर्पण कार्यक्रम करे माता हाँ, यार बगे केळोदि अनुषा नन बगे ने निम्म जन्म दिनांक मत्ते समय तिळिस्तीरम्म नमस्कार बी मत एम बी ए मुगिसिद अदक्के नन्न केलस मत्ते मद्वे बग्गे नोडि अम्म निम्म नक्षत्र ज्येष्ठ नक्षत्र वृश्चिक राशि अल्वा अल्ल मूल नक्षत्र अंत हेळ्तु मूल नक्षत्रना समय एष्ट हेळिद्रे मध्याह्न 12:30 12:30 सरि अम्म मूल नक्षत्र ओंदने पाद धनु राशि आगुत्ते धनु राशिय प्रकार ग्रह स्थिति अस्ट उत्तम निम्हे साढ़े सात आरंभ आगो नवंबर 2 ರಿಂದ गुरुबल अष्ट गुरुबल बेरे अष्टम गुरु गुरु भाग्यस्थान के बरबेकम्म जुलाई 13 तारीख नंतर गुरु भाग्यस्थान के बंदा निम्हे भाग्य अभिवृद्धि आगुंत सुयोग अंत नोड़ विवाह निम्म जातक प्रकार विवाह के विशेषवंत दोष लग्नाधिपत अथवा चंद्राधिपत दोष का सहित इपत् वयस्सली उत्तम वरप्राप्ति आगुं सुयोग अंत साध्यवे समीपदे कात्यायनी देवस्थान अद्वल पूजे मास्क अदे नानी श्लोक बरको कात्यायनी महामाये सर्वयोगिन्यधीश्वरी वसुदेव कात्यायनी महामाये सर्वयोगिन्यधीश्वरी वसुदेव सुतंदेवी पतिम्मे कुरुते नमः श्लोकवन्न 1008 सारी पठन खंडित शुभ फल उत्तम वरप्राप्ति आगुंत योग धन्यवाद गुरुजी निम्गे शुभवागली अंत नम्म कार्यक्रम मुखेन आशिस्तीवि अनुषा अवरे गुरुजी अनुषा अवर प्रश्नेयल्लि हेळिदागे अवरदु मूल नक्षत्र अंत हेळिद्रु हागे यावागलू कूड मूल नक्षत्रक्कू मद्वेगू एनो ओंदु संबंध अन्नोदन्न नावु केळ्कोंडु बंदिद्दीवि इदु इदर बग्गे नमगे संक्षिप्तवागि तिळिसिकोडुत्तीरा गुरुजी खंडितवागि ईग जनरल्ली एनिदे अंतंद्रे मूल नक्षत्र अंद तक्षण एनो ओंदु दोड्ड दोष अंत इदे दोष होदु अदु याकंद्रे नक्षत्र दोष इद्दे इरुत्ते मूल नक्षत्रक्के ಅದಕ್ಕೆ ಶಾಂತಿಯನ್ನು ಹೇಳಿದ್ದಾರೆ ಹುಟ್ಟಿ 12ನೇ ದಿವಸದಲ್ಲಿ ಅಥವಾ 48 ದಿವಸದ ಒಳಗೆ ಮೂಲ ನಕ್ಷತ್ರ ಜನನ ಶಾಂತಿಯನ್ನು ಮಾಡಿಕೊಳ್ಳೋದರಿಂದ ಅಥವಾ ಅಭುಕ್ತ ಮೂಲ ಜನನ ಶಾಂತಿಯನ್ನು ಮಾಡೋದರಿಂದ ಅಥವಾ ಗೋಪ್ರಸವ ಶಾಂತಿಯನ್ನು ಮಾಡಿಕೊಳ್ಳೋದರಿಂದ ಆ ದೋಷ ಪರಿಹಾರವಾಗುತ್ತೆ ಅಂತ ಅದು ಆಗದಿದ್ದಲ್ಲಿ ಮದುವೆ ಸಂದರ್ಭದಲ್ಲೂ ಅದನ್ನು ಮಾಡಿಕೊಳ್ಳಬಹುದು ಅದನ್ನು ಮಾಡಿಕೊಂಡಾಗ ಖಂಡಿತವಾಗಿಯೂ ಆ ದೋಷ ಇರೋದಿಲ್ಲ ಮೂಲ ನಕ್ಷತ್ರದವರಿಗೆ ಏನು ಅಂತಂದ್ರೆ ಅತ್ತೆ ಇಲ್ಲದ ಮನೆ ಆಗಬೇಕು ಅಥವಾ ಮಾವ ಇಲ್ಲದ ಮನೆ ಆಗಬೇಕು ಅಥವಾ ಸಂಪತ್ತಿಗೆ ತೊಂದರೆ ಆಗುತ್ತೆ ಅಂತ ಅದೆಲ್ಲವೂ ಏನಂದ್ರೆ ಹಿಂದೆಲ್ಲ ಪರಿಕಲ್ಪನೆ ಇತ್ತು ಈಗ ಆ ರೀತಿ ಅಲ್ಲಿಲ್ಲ ಯಾಕಂದ್ರೆ ಈಗ ಮುಖ್ಯವಾಗಿ ಬೇಕಾಗಿದ್ದು ವಿದ್ಯಾರ್ಜನೆ ಉದ್ಯೋಗ ಮುಂದೆ ದಾಂಪತ್ಯಕ ಸುಖ ಇದು ಬೇಕಾಗಿರುವಂತದ್ದು ಮೂಲ ನಕ್ಷತ್ರದವರಿಗೆ ಮೂಲೆ ಮೂಲೆ ತುಂಬಿ ಬರುತ್ತದೆ ಹೇಳುವಂತ ಒಂದು ಮಾತಿದೆ ಅಂದ್ರೆ ಮೂಲ ನಕ್ಷತ್ರದವರಿಗೆ ತಂದೆಯ ಮನೆಯಲ್ಲಿರುವಾಗ ಸ್ವಲ್ಪ ತೊಡಕೆ ಇರುತ್ತದೆ ಗಂಡನ ಮನೆಗೆ ಹೋದ ಮೇಲೆ ಅಭಿವೃದ್ಧಿಯನ್ನು ಮಾಡುವಂತ ಒಂದು ಸುಯೋಗ ಅಂತ ಹೇಳಬಹುದು ಅದನ್ನ ಮೂಲ ನಕ್ಷತ್ರ ಹೇಳುವಂತ ಒಂದು ದೋಷ ಅಲ್ಲ ಖಂಡಿತ ಅಭಿವೃದ್ಧಿ ಇದೆ ಒಳ್ಳೆದಾಗುತ್ತೆ ಧನ್ಯವಾದಗಳು ಗುರುಜಿ ವೀಕ್ಷಕರೇ ಇಂದಿನ ಕಾರ್ಯಕ್ರಮದಲ್ಲಿ ನಿಮಗಿರುವಂತ ಹಲವಾರು ತಪ್ಪು ಕಲ್ಪನೆಗಳು ಹೋಗಲಾಡುತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ ಹಾಗೆ ನಿಮ್ಮ ಪ್ರಶ್ನೆಗಳು ಏನೇ ಇದ್ದರೂ ನೀವು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಕೇಳಬಹುದು ಹಾಗಾದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ ಟಿವಿಯ ಪರದೆ ಮೇಲೆ ನಮ್ಮ ದೂರವಾಣಿ ಸಂಖ್ಯೆ ಬರ್ತಾ ಇದೆ ಈ ಕೂಡಲೇ ಎಸ್ಎಂಎಸ್ ಅನ್ನು ಕಳಿಸಿ ನಾವು ನಿಮಗೆ ಕರೆ ಮಾಡ್ತೀವಿ ನಿಮ್ಮ ಪ್ರಶ್ನೆಯನ್ನು ನೇರವಾಗಿ ಗುರುಜಿ ಹತ್ರ ಕೇಳಬಹುದು ನಿಮ್ಮ ಎಸ್ಎಂಎಸ್ ಗಳಿಗೆ ನಮ್ಮ ಉತ್ತರ ಖಂಡಿತ ಇದೆ ಆದರೆ ಅದಕ್ಕೂ ಮುಂಚೆ ನಮ್ಮ ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮ ವಿರಾಮದ ನಂತರ ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ನಾನು ಹೇಳಿದೆ ನಮ್ಮ ಉತ್ತರ ನಿಮ್ಮ ಎಸ್ಎಂಎಸ್ ಗಳಿಗೆ ಸದಾ ಇರುತ್ತೆ ಅಂತ ಈಗ ರಾಣಿ ಅವರು ಬೆಂಗಳೂರಿನಿಂದ ನಮಗೆ ಎಸ್ಎಂಎಸ್ ಅನ್ನು ಕಳಿಸಿದ್ರು ಅವರಿಗೆ ನಾವು ಕರೆ ಮಾಡಿದೀವಿ ಬನ್ನಿ ಅವರೊಟ್ಟಿಗೆ ಮಾತಾಡೋಣ ಹಲೋ ಹಲೋ ನಮಸ್ತೆ ನಮಸ್ತೆ ಮೇಡಂ ರಾಣಿ ಅವರ ಹೌದು ಮ್ಯಾಮ್ ನಾವು ಮಹರ್ಷಿ ದರ್ಪಣ ಕಾರ್ಯಕ್ರಮದಿಂದ ಕರೆ ಮಾಡ್ತಾ ಇದೀವಿ ರಾಣಿ ಅವರೇ ಓಕೆ ಮ್ಯಾಮ್ ರಾಣಿ ಅವರು ಯಾರ ಬಗ್ಗೆ ಕೇಳೋದಿದೆ ಕಾರ್ಯಕ್ರಮದಲ್ಲಿ ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳಬೇಕಾಯ್ತು ಮ್ಯಾಮ್ ನಿಮ್ಮ ಹಸ್ಬೆಂಡ್ ಅವರ ಒಂದು ಜನ್ಮ ದಿನಾಂಕ 17/6/86 17/6/86 ಮಲ್ಲಿಕಾರ್ಜುನ್ ಅಂತ ಮಲ್ಲಿಕಾರ್ಜುನ್ ಓಕೆ ಅವರ ಒಂದು ಸಮಯ ಹೇಳ್ತೀರಾ ಹುಟ್ಟಿದ ಸಮಯ ಟೈಮಿಂಗ್ಸ್ ಗೊತ್ತಿಲ್ಲ ಮ್ಯಾಮ್ ಬಟ್ ಸ್ಟ್ರಾಂಗ್ ಸೋಮವಾರ ಅವರು ಹುಟ್ಟಿರೋದು ರಾಣಿ ಅವರೇ ಗುರುಜಿ ಅವರು ನಮ್ಮೊಟ್ಟಿಗೆ ಇದ್ದಾರೆ ನೇರವಾಗಿ ನೀವು ಅವರೊಟ್ಟಿಗೆ ಮಾತಾಡಬಹುದು
नमस्ते गुरुजी नमस्कार ಏನ್ ಗೊತ್ತಾ ನಮ್ಮ ಹಸ್ಬೆಂಡ್ ಇದಾರಲ್ವಾ ಅವರು ಏನು ಅಂದ್ರೆ ಒಂದ್ ಮಂತ್ ಕೆಲಸ ಮಾಡ್ತಾರೆ ಇನ್ನೊಂದ್ ಮಂತ್ ಕೆಲಸನೇ ಮಾಡಲ್ಲ ಫಸ್ಟ್ ಇದ್ರಲ್ಲಿ ಶೂಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು ಇದು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಇವಾಗ ಬಂದು ಶೂಟಿಂಗ್ ಫೀಲ್ಡ್ ಬಿಟ್ಬಿಟ್ಟು ಗಾಡಿ ವೆಹಿಕಲ್ ಓಡಿಸ್ತಾ ಇದ್ದಾರೆ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇದ್ದಾರೆ ಅವರಿಗೋಸ್ಕರ ನಾನು ಬೇರೆಯವ್ರ ಹತ್ರ ಎಲ್ಲ ಸಾಲ ಮಾಡಿ ಗಾಡಿ ತಗೊಂಡ್ರೆ ಒಂದ್ ಮಂತ್ ಅಷ್ಟೇ ಕೆಲಸ ಮಾಡ್ತಾರೆ ಇನ್ ನೆಕ್ಸ್ಟ್ ಮಂತ್ ಇಂದ ಕೆಲಸನೇ ಮಾಡಲ್ಲ ಗುರುಜಿ ಅಲ್ಲಮ್ಮ ಅವರ ನಕ್ಷತ್ರ ಯಾವುದು मंगलवार दिवस बेटू संबंध इला मल्लिकार्जुन अंत अल्वा प्रकार मघ नक्षत्र सिंह राशि आगते सिंह राशि गुरुबल इला गुरु हनरने मन तुटे सर्वेश्वर दिशोस्ति नित्यम प्रकार गुरुबल आग एल जयसली साध्य है सद्यदे मनस्थिति अस्ट उत्तम हेकोबिटी ऐन उद्योग सर निता सर केस मनस्थिति सर अंत ಆದ್ದರಿಂದ ಆ ಮನಸ್ಥಿತಿ ಸರಿಯಾಗಬೇಕು ಅಂದ್ರೆ ನಿಮ್ಮ ಜನ್ಮ ರಾಶಿಗೆ ಅಂದ್ರೆ ಅವರ ಜನ್ಮ ರಾಶಿಗೆ ಗುರು ಬರಬೇಕು ಓಕೆ ಗುರು ಬಂದ ನಂತರದಲ್ಲಿ ಅವರಿಗೆ ಅನುಕೂಲ ಆಗುವಂತ ಸಾಧ್ಯತೆಗಳು ಇದ್ದಾವೆ ಒಂದು ಸ್ಥಿರವಾದಂತ ಉದ್ಯೋಗ ಸಿಗುತ್ತದೆ ಆ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣುತ್ತಾರೆ ನಿಮ್ಮ ಕುಟುಂಬಕ್ಕೆ ಮನಸ್ಸಿಗೆ ನೆಮ್ಮದಿಯನ್ನು ತರುವಂತ ಒಂದು ಉದ್ಯೋಗವೇ ಆಗಿರುತ್ತೆ ಒಳ್ಳೆಯದಾಗುತ್ತಮ್ಮ ಧನ್ಯವಾದಗಳು ಗುರುಜಿ ರಾಣಿ ಅವರೇ ನಿಮ್ಮ ಯಜಮಾನರ ಜೀವನದಲ್ಲಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ ಅಂತ ನಾವು ಕೂಡ ಆಶಿಸುತ್ತೀವಿ ವೀಕ್ಷಕರೇ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ರಾಶಿ ಭವಿಷ್ಯವನ್ನ ತಿಳ್ಕೊತಾ ಇದ್ವಿ ನಿಮ್ಮ ರಾಶಿ ಭವಿಷ್ಯದ ಬಗ್ಗೆ ಇನ್ನು ಗುರುಜಿ ಹೇಳಿಲ್ವಾ ಹಾಗಾದ್ರೆ ಖಂಡಿತವಾಗ್ಲೂ ಈಗ ತಿಳಿಸ್ಕೊಡ್ತಾರೆ ಬನ್ನಿ ಕೇಳೋಣ ಗುರುಜಿ ಮಿಕ್ಕಿದ ಉಳಿದ ರಾಶಿ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀರಾ ತುಲಾ ರಾಶಿಯವರ ಫಲವನ್ನ ಈ ದಿವಸ ನಾವು ನೋಡುವಾಗ ರಾಶಿಯಾಧಿಪತಿ ಅಂತಹ ಶುಕ್ರನು ಚತುರ್ಥ ಸ್ಥಾನದಲ್ಲಿ ಸುಖ ಸ್ಥಾನದಲ್ಲಿ ಇದ್ದಾನೆ ಹೀಗಾಗಿ ಸುಖ ಸಮೃದ್ಧಿಯ ಕಾಲ ಅಂತ ಹೇಳಬಹುದು ಮಾಘ ಮಾಸ ಬೇರೆ ಆರಂಭವಾಗಿ ಬಿಟ್ಟಿದೆ ಈ ಮಾಘ ಮಾಸ ಬಂದ ತಕ್ಷಣದಲ್ಲಿ ನದಿ ಸ್ನಾನವನ್ನು ಸಮುದ್ರ ಸ್ನಾನವನ್ನು ಮಾಡುವಂತಹ ವಾಡಿಕೆ ಇದೆ ಈ 18 ನದಿಗಳು ಸೇರಿರುವಂತಹ ಸ್ಥಳ ಸಂಗಮ ಸ್ಥಳ ಯಾವುದು ಅಂತಂದ್ರೆ ಸಮುದ್ರ ಆ ಸಮುದ್ರ ಸ್ನಾನವನ್ನು ಮಾಘ ಮಾಸದಲ್ಲಿ ಮಾಡುವುದಂತ ತುಂಬಾ ವಿಶೇಷವಾಗಿರುವಂತಹದ್ದು ಈ 18 ನದಿಗಳು ಯಾವುದು ಅಂತ ನೀವು ಕೇಳಬಹುದು ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣ ಭೀಮರಥಿ ಚ ಫಲ್ಗು ಸರಯೋ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲ ಪ್ರಯಾಗ ವಿನುತ ನೇತ್ರಾವತಿ ಇತ್ಯಾದಯಃ ಇದು 18 ಮಹಾನದಿಗಳು ಇದು ವಿಷ್ಣು ಕಮಲದಿಂದ ವಿಷ್ಣು ಪಾದದಲ್ಲಿ ಹುಟ್ಟಿದಂತಹ ನದಿಗಳು ಅಂತಹ ನದಿಗಳೆಲ್ಲವೂ ಸಹಿತವಾಗಿ ಸಾಗರನನ್ನು ಸೇರುತ್ತದೆ ಅಂದ್ರೆ ಸಮುದ್ರವನ್ನು ಸೇರುತ್ತದೆ ಅಥವಾ ಗಂಡನನ್ನು ಹುಡುಕಿಕೊಂಡು ಹೋಗುತ್ತದೆ ಅರ್ಥಾತ್ ಸಂಸಾರದಲ್ಲಿ ಗಂಡ ಹೆಂಡತಿ ಎಲ್ಲ ಭಿನ್ನಾಭಿಪ್ರಾಯಗಳು ಇದ್ದರೂ ಸಹಿತವಾಗಿ ನದಿಗಳು ಹೇಗೆ ಗಂಡನನ್ನು ಸಮುದ್ರವನ್ನು ಹುಡುಕಿಕೊಂಡು ಹೋಗ್ತಿದೆಯೋ ಅದೇ ರೀತಿಯಲ್ಲಿ ಗಂಡನ ಮನೆಗೆ ಬಂದು ಸೇರ್ತಾರೆ ಅಥವಾ ಗಂಡನನ್ನು ಇವತ್ತಿನ ದಿವಸ ಸಮಾಧಾನಗೊಳಿಸುವಂತಹ ಒಂದು ಸನ್ನಿವೇಶಗಳು ಸೃಷ್ಟಿಯಾಗುತ್ತದೆ ತುಲಾರಾಶಿಯವರಿಗೆ ವ್ಯಾಪಾರಸ್ಥರಿಗೆ ವಿಶೇಷವಾಗಿ ವ್ಯಾಪಾರ ಆಗುವಂತಹ ಸಾಧ್ಯತೆಗಳು ಪ್ರತಿ ದಿವಸವೂ ಕೆಲವಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ರಿ ದಿನದ ಕೊನೆಯ ಭಾಗದಲ್ಲಿ ಕಣ್ಣಲ್ಲಿ ನೀರು ಬರುವಷ್ಟು ಸಂಕಟವನ್ನು ಅನುಭವಿಸ್ತಾ ಇದ್ರಿ ಅಂಥದ್ದೆಲ್ಲವನ್ನು ಇವತ್ತಿನ ದಿವಸ ಪರಿಹಾರ ಮಾಡಿಕೊಂಡು ಮನಸ್ಸಿಗೆ ಉಲ್ಲಾಸವನ್ನು ಪಡೆಯುವಂತಹ ದಿವಸವಾಗಿದೆ ಇದು ತುಲಾರಾಶಿಯವರ ಫಲವಾಗಿದೆ ರಾಶಿಯಾಧಿಪತಿಯಾದಂತಹ ಶುಕ್ರನು ಸುಖ ಸ್ಥಾನದಲ್ಲಿದ್ದಾನೆ ಅಂತ ಹೇಳಿದೆ ಅದನ್ನು ಸುಖ ಸಮೃದ್ಧಿಗಾಗಿ ಶುಕ್ರನ ಮಂತ್ರವನ್ನು ಪಠನ ಮಾಡಿ ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಭಾರ್ಗವನನ್ನು ನಾವು ಪ್ರಣಮಾಮ್ಯಹಂ ನಮಸ್ಕಾರವನ್ನು ಮಾಡೋದರಿಂದ ನಮ್ಮೆಲ್ಲ ಸಂಕಷ್ಟಗಳು ಪರಿಹಾರವಾಗ್ತದೆ ಅಂತಿದೆ ಅದನ್ನು ಮಾಡ್ಕೊಳ್ಳಿ ಖಂಡಿತವಾಗಿಯೂ ತುಲಾರಾಶಿಯವರಿಗೆ ಶುಭ ಇದೆ ಇನ್ನು ವೃಶ್ಚಿಕ ರಾಶಿಯವರ ಫಲದತ್ತ ನಾವು ಗಮನಹರಿಸಿದಾಗ ವೃಶ್ಚಿಕ ರಾಶಿಯಾಧಿಪತಿಯಾದಂತಹ ಕುಜನು ಸಹಿತವಾಗಿ 4ನೇ ಮನೆಯಲ್ಲಿ ನಿಂತುಕೊಂಡಿದ್ದಾನೆ ಮನೆಯಲ್ಲಿ ಏನೋ ಒಂದು ರೀತಿಯ ಆತಂಕ ಯಾಕೆಂದರೆ ಕುಜ ಹೇಳುವಂತಹ ಶಬ್ದ ಬಂದ ತಕ್ಷಣದಲ್ಲಿ ನಮಗೆ ಭೂಮಿಗೆ ಸಂಬಂಧಪಟ್ಟಂತಹ ದೋಷಗಳು ಕಂಡುಬರುತ್ತದೆ ಮನೆಗೆ ಸಂಬಂಧಪಟ್ಟಂತಹ ದೋಷಗಳು ಕಂಡುಬರುತ್ತದೆ ಅಂಥದ್ದೇನಾದರೂ ಇದ್ದಲ್ಲಿ ಕುಜನಿಗೆ ಸಂಬಂಧಪಟ್ಟಂತಹ ಸುಬ್ರಹ್ಮಣ್ಯನ ಆರಾಧನೆಯನ್ನು ನೀವು ಮಾಡಿಕೊಳ್ಳಬೇಕಾಗ್ತದೆ ಕುಜ ಅಂದರೆ ಇಲ್ಲಿ ಭೂಮಿ ನಿಮ್ಮ ಭೂಮಿಯಲ್ಲಿ ಯಾವುದೋ ರೀತಿಯಂತಹ ಏನೋ ಒಂದು ಹರಿದ ಹಾಗೆ ಅಥವಾ ಏನೋ ಒಂದು ರೀತಿಯಂತಹ ಶಬ್ದಗಳು ಉತ್ಪತ್ತಿಯಾದ ಹಾಗೆ ಸಂಕಟಗಳು ಬಂದ ಹಾಗೆ ಇತ್ಯಾದಿಗಳೆಲ್ಲವೂ ಕಾಣಿಸುವಂತಹ ಸಾಧ್ಯತೆಗಳಿದ್ದಾವೆ ಕುಜ ಇಲ್ಲಿ ಅಗ್ನಿಗೆ ಅಧಿಪತಿ ಕುಜನು ಕಬ್ಬಿಣಕ್ಕೆ ಅಧಿಪತಿ ಕುಜನು ದಕ್ಷಿಣ ದಿಕ್ಕಿಗೆ ಅಧಿಪತಿ
ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ಏನಾದರೂ ತೊಂದರೆಗಳು ಕಾಣಿಸಬಹುದು. ಅದರಿಂದ ದಕ್ಷಿಣ ಭಾಗದಲ್ಲಿ ಯಾವುದೇ ರೀತಿಯಾದಂತಹ ಕಶ್ಮಲ ಪದಾರ್ಥಗಳಿದ್ದರೆ, ನಷ್ಟ ಪದಾರ್ಥಗಳಿದ್ದರೆ ಅಥವಾ ಯಾವುದಕ್ಕೂ ಬಾರದೇ ಹೋದಂತಹ ಪದಾರ್ಥಗಳನ್ನು ನೀವು ಅಲ್ಲಿ ಹಾಕಿದರೆ ಅದನ್ನು ಇವತ್ತಿನ ದಿವಸ ಅದನ್ನು ಮುಟ್ಟಲಿಕ್ಕೆ ಹೋಗಬೇಡಿ. ಅದನ್ನು ಏನಾದರೂ ಒಂದು ಅನಾಹುತ ಆಗ್ಬೋದು. ಆದ್ದರಿಂದ ಪೂಜನೆಗೆ ಸಂಬಂಧಪಟ್ಟ ಹಾಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ. ಪೂಜಾ ಅಗ್ನಿಯ ಅಧಿಪತಿ ಅಂತ ಹೇಳಿದೆ. ಆದ್ದರಿಂದ ವೈಶ್ವಾನರಾಯ ವಿದ್ಮಹೆ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯ ಅಂತ ಹೇಳುವಂತಹ ಈ ಅಗ್ನಿ ಗಾಯತ್ರಿಯನ್ನು ಇವತ್ತಿನ ದಿವಸ ಪಠನ ಮಾಡಿ ಅಥವಾ ಅಗ್ನಿದೇವನನ್ನು ಪ್ರಾರ್ಥನೆ ಮಾಡಿ ನಮಸ್ಕಾರವನ್ನು ಸಲ್ಲಿಸಿ ಅಗ್ನಿದೇವನಿಗೆ. ಇವತ್ತಿನ ದಿವಸದ ನಿಮ್ಮ ಸಂಕಷ್ಟಗಳು ದೂರವಾಗ್ತದೆ, ವೃಶ್ಚಿಕ ರಾಶಿಯವರಿಗೆ ಶುಭವಾಗ್ತದೆ. ಧನುರಾಶಿಯವರ ಫಲವನ್ನು ನಾವು ನೋಡುವಾಗ ರಾಶಾಧಿಪತಿಯಾದಂತಹ ಗುರು ಅಷ್ಟಮ ಸ್ಥಾನದಲ್ಲಿ ನಿಂತುಕೊಂಡಿದ್ದಾನೆ, ನಷ್ಟ ಸ್ಥಾನದಲ್ಲಿ, ದುಃಖ ಸ್ಥಾನದಲ್ಲಿ ನಿಂತುಕೊಂಡಿದ್ದಾನೆ. ಆಯುಷ್ಯ ಸ್ಥಾನವೂ ಹೌದು, ದುಃಖ ಸ್ಥಾನದಲ್ಲಿ ನಿಂತುಕೊಂಡಿದ್ದಾನೆ. ಅಂದರೆ ಏನು, ಕುಟುಂಬದವರಿಗೆ ಇವತ್ತಿನ ದಿವಸ ನಾನಾ ರೀತಿಯಾದಂತಹ ದುಃಖ ಉಂಟಾಗುವಂತಹ ಸಾಧ್ಯತೆಗಳಿದ್ದಾವೆ. ಕುಟುಂಬ ಸ್ಥಾನಾಧಿಪತಿ ಶನಿ ವ್ಯಯದಲ್ಲಿ ಬೇರೆ ನಿಂತುಕೊಂಡಿದ್ದಾನೆ. ನಿಮ್ಮ ಹಿರಿಯರಿಗೆ ಯಾರಿಗೂ ಆಪತ್ತು ಬರುವಂತಹ ಸಾಧ್ಯತೆಗಳಿದ್ದಾವೆ. ಅದನ್ನು ಸ್ವಲ್ಪ ಜಾಗೃತಿಯಾಗಿರೋದು ಒಳ್ಳೆಯದು. ದೂರ ಪ್ರಯಾಣವನ್ನು ಖಂಡಿತ ಮಾಡಬೇಡಿ ಇವತ್ತಿನ ದಿವಸ. ಅದನ್ನು ಏನೋ ಒಂದು ರೀತಿಯಾದಂತಹ ಆತಂಕ ಉಂಟಾಗ್ಬೋದು. ದೂರ ಪ್ರಯಾಣಕ್ಕೆ ಹೋದವರು ಮತ್ತೆ ಮರಳಿ ಮನೆಗೆ ಬರುವಂಥದ್ದು ಸ್ವಲ್ಪ ಕಠಿಣ ಪರಿಸ್ಥಿತಿ ಬರುವಂತಹ ಸಾಧ್ಯತೆಯೂ ಇದೆ. ಆದ್ದರಿಂದ ಇವತ್ತಿನ ದಿವಸ ನೀವು ಒಮ್ಮೆ ಪ್ರಯಾಣವನ್ನು ಮಾಡಲೇಬೇಕು ಅಂತ ಅನಿವಾರ್ಯ ಇದ್ದಂತಹ ಪಕ್ಷದಲ್ಲಿ ಮನೆಯಿಂದ ನೀವು ಹೊರಗಡೆ ಹೋಗುವಾಗ ಮನೆಯ ದೇವರಿಗೆ ದೀಪವನ್ನಿಟ್ಟು ನಮಸ್ಕಾರವನ್ನು ಸಲ್ಲಿಸಿ ಅಥವಾ ಫಲತಾಂಬೂಲವನ್ನಿಟ್ಟು ನಮಸ್ಕಾರವನ್ನು ಮಾಡಿ ಹೋಗಿ. ಆಗ ನಿಮ್ಮ ಕೆಲಸ ಕಾರ್ಯಗಳು ಸುಗಮವಾಗ್ತದೆ. ಗುರು ಉತ್ತರ ದಿಕ್ಕಿಗೆ ಅಧಿಪತಿ ಆದ್ದರಿಂದ ಉತ್ತರಾಭಿಮುಖವಾಗಿ ಮೊದಲು ತಿರುಗಿ ಪ್ರಯಾಣವನ್ನು ಮಾಡಿ. ಆ ಪ್ರಯಾಣದಿಂದ ನಿಮಗೆ ಸುಖ ಉಂಟಾಗ್ತದೆ, ಪ್ರಯಾಣದಿಂದ ಬರುವಂತಹ ಕಷ್ಟಗಳೆಲ್ಲವೂ ನಿವಾರಣೆ ಆಗ್ತದೆ, ಶುಭ ಉಂಟಾಗ್ತದೆ. ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ನಮ್ಮ ಮಹರ್ಷಿ ದರ್ಪಣದ ವಿಶೇಷ ಅಂದರೆ ಇದರಲ್ಲಿ ನಿಮಗೆ ಕಾರ್ಯಸಿದ್ಧಿಯನ್ನು ತಿಳಿಸ್ಕೊಡುವಂಥದ್ದು. ಇಂದಿನ ದಿನದ ಕಾರ್ಯಸಿದ್ಧಿಯಲ್ಲಿ ಏನು ವಿಶೇಷತೆ ಇದೆ, ಹಾಗಾದರೆ ಅದನ್ನು ತಿಳ್ಕೊಳ್ಳುವಂಥ ಕುತೂಹಲ ನನಗೂ ಕೂಡ ಇದೆ. ಬನ್ನಿ ಹಾಗಾದರೆ ಕೇಳೋಣ ಗುರುಜಿ, ಇಂದಿನ ದಿನದ ಕಾರ್ಯಸಿದ್ಧಿಯನ್ನು ತಿಳಿಸ್ಕೊಡಿ. ವಾರ ಗುರುವಾರ ವಿಶೇಷವಾಗಿ ಗುರು ರಾಘವೇಂದ್ರರ ಆರಾಧನೆಯನ್ನೇ ಮಾಡುವಂತಹ ದಿವಸವಾಗಿದೆ. ಆದರೆ ನಮಗೆ ಪ್ರತಿ ದಿವಸ ಸಹಿತವಾಗಿ ನಮಗೆ ಕಾರ್ಯಸಿದ್ಧಿಯಾಗಬೇಕು, ನಾವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು ಕಾಣಬೇಕು, ವಿದ್ಯಾರ್ಜನೆ ಚೆನ್ನಾಗಾಗಬೇಕು. ಅದಕ್ಕಾಗಿ ವಿಶೇಷವಾಗಿ ದೇವಿ ಪಾರಾಯಣದಲ್ಲಿ ಅಥವಾ ಈ ಲಕ್ಷ್ಮೀನಾರಾಯಣದಲ್ಲಿ ಒಂದು ಶ್ಲೋಕ ಬರ್ತದೆ, ವಿಜ್ಞಾನವೃದ್ಧಿಂ ಹೃದಯೇ ಕುರು ಶ್ರೇಹೇ, ಸೌಭಾಗ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೇಹೇ, ದಯಾಸುವೃದ್ಧಿಂ ಕುರುತಾ ಮಯಿ ಶ್ರೇಹೇ, ಸುವರ್ಣವೃದ್ಧಿಂ ಕುರು ಮೇ ಗೃಹೇ ಶ್ರೀ ಹೇಳುವಂಥ ಒಂದು ಶ್ಲೋಕ. ಇದು ತುಂಬ ವಿಶೇಷವಾಗಿರುವಂಥದ್ದು. ಮನೆಯಲ್ಲಿ ಹೆಂಡತಿಯರಿಗೆ, ಅಂದರೆ ಏನು, ಹೆಂಗಳೆಯರಿಗೆ ವಿಶೇಷವಾಗಿ ಸೌಭಾಗ್ಯವನ್ನು ಕೊಡೋದು. ವಿಜ್ಞಾನವೃದ್ಧಿಂ ಉದ್ಯೋಗಸ್ಥರಿಗೆ ಉದ್ಯೋಗವನ್ನು ಕೊಡುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡುವಂಥದ್ದು, ಆರ್ಥಿಕ ಪರಿಸ್ಥಿತಿಯಲ್ಲಿ ತೊಂದರೆ ಇರುವವರಿಗೆ ಹಣವನ್ನು ಕೊಡುವಂಥದ್ದು. ಈ ಶ್ಲೋಕವನ್ನು ಪಠನ ಮಾಡುವುದರಿಂದ, ಇದು ಲಕ್ಷ್ಮೀನಾರಾಯಣ ಹೃದಯದಲ್ಲಿ ಬರುವಂಥ ಒಂದು ವಿಶೇಷವಾದಂಥ ಒಂದು ಶ್ಲೋಕ, ಇದನ್ನು ಪಠನ ಮಾಡುವುದರಿಂದ ಈ ದಿವಸದ ಕಾರ್ಯಸಿದ್ಧಿ ಏನಿದ್ರೂ ಸಹಿತವಾಗಿ ಪರಿಹಾರವಾಗುತ್ತದೆ, ಕಾರ್ಯಸಿದ್ಧಿ ಆಗುತ್ತೆ, ದೋಷಗಳೇನಿದ್ರೂ ಸಹಿತವಾಗಿ ಪರಿಹಾರವಾಗುತ್ತೆ. ಆ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು ಆದರೆ ಈ ಶ್ಲೋಕವನ್ನು ಪುನಃ ಪುನಃ ಉಚ್ಚಾರ ಮಾಡಬೇಕು ಅಥವಾ ಜಪಾದಿಗಳನ್ನು ಮಾಡಿಕೊಳ್ಬೇಕು, ಖಂಡಿತವಾಗಿಯೂ ಯಶಸ್ಸಿದೆ. ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ಇಂದಿನ ಕಾರ್ಯಸಿದ್ಧಿಯ ವಿಚಾರವನ್ನು ತಿಳ್ಕೊಂಡ್ರಿ ಅಲ್ವಾ? ಹಾಗಾದರೆ ನೀವೆಲ್ಲರೂ ಪೆನ್ನು ಪುಸ್ತಕದಲ್ಲಿ ಇವೆಲ್ಲವನ್ನೂ ಬರ್ಕೊತಾ ಇದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಬನ್ನಿ, ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಸಣ್ಣ ವಿರಾಮವನ್ನು ತಗೊಂಡು ಬರೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಯುತ್ತೆ. ವಿರಾಮದ ನಂತರ ಮತ್ತೊಮ್ಮೆ ಮಹರ್ಷಿ ದರ್ಪಣ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ. ಹಾಗಾದ್ರೆ ರಾಶಿ ಭವಿಷ್ಯದ ಬಗ್ಗೆ ತಿಳ್ಕೊಂತಾ ಇದ್ವಿ, ಮತ್ತುಳಿದ ರಾಶಿ ಭವಿಷ್ಯದ ಬಗ್ಗೆ ಗುರುಜಿಯನ್ನ ಕೇಳೋಣ. ಗುರುಜಿ, ಮತ್ತುಳಿದ ರಾಶಿ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀರಾ? ಮಕರ ರಾಶಿಯವರ ಫಲವನ್ನು ನಾವು ಈ ದಿವಸ ನೋಡುವಾಗ ರಾಶ್ಯಾಧಿಪತಿಯಾದಂತಹ ಶನೇಶ್ವರನು ಏಕಾದಶ ಸ್ಥಾನದಲ್ಲಿ ಶುಭ ಸ್ಥಾನದಲ್ಲಿ ಇಟ್ಕೊಂಡಿದ್ದಾನೆ. ಏಕಾದಶ ಸ್ಥಾನ ಅಂದ್ರೆ ಕುಜನ ಮನೆ, ಕುಜನ ಮನೆಯಲ್ಲಿ ಶನಿ, ಶನಿಯ ಮನೆಯಲ್ಲಿ ಕುಜ ನಿಂತುಕೊಂಡಿದ್ದಾರೆ. ಹೀಗಾಗಿ ಏನೋ ಒಂದು ರೀತಿಯಾದಂತಹ ಪರಿವರ್ತನ ಯೋಗ, ಮನೆಯಲ್ಲೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಪರಿವರ್ತನೆಯನ್ನು ಮಾಡ್ಕೊಳ್ತೀರಿ. ಕುಜನು ಅಡಿಗೆ ಮನೆಗೆ ಅಧಿಪತಿಯಾಗಿದ್ದಾನೆ, ದಕ್ಷಿಣ ದಿಕ್ಕಿಗೆ ಅಧಿಪತಿಯಾಗಿದ್ದಾನೆ. ಅದನ್ನು ಆ ದಕ್ಷಿಣ ದಿಕ್ಕಿನ ಸ್ಥಾನದಲ್ಲಿರುವಂತಹ ಯಾವುದೋ ಪದಾರ್ಥಗಳನ್ನು ನೀವು ಎತ್ತಿ ಅದನ್ನು ಉತ್ತರ ದಿಕ್ಕಿಗೆ ಬದಲಾಯಿಸುವಂತಹ ಒಂದು ಸಾಧ್ಯತೆ ಇದೆ. ನೀವು ಓದುವಂತಹ ಕೋಣೆ, ಆ ಓದುವ ಕೋಣೆಯಲ್ಲಿ ಏನಾದರೂ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗ್ಬೋದು, ಪರಿವರ್ತನೆ ಮಾಡಿಕೊಳ್ಳುವಂತಹ ಯೋಗ. ಯಾರೋ ಹೇಳ್ತಾರೆ ಉತ್ತರ ದಿಕ್ಕಿಗೆ ಮುಖವಾಗಿ ಕೂತ್ಕೊಂಡು ನೀವು ಇವತ್ತಿನ ದಿವಸ ವಿದ್ಯೆಯನ್ನು ಓದಿದರೆ ಅದು ತುಂಬ ಉತ್ತಮವಾಗಿ ಮನಸ್ಸಿಗೆ ಹಿಡಿಯುತ್ತದೆ, ಮಸ್ತಕಕ್ಕೆ ಬರ್ತದೆ ಹೇಳುವಂಥದ್ದು, ಅದನ್ನು ಮಾಡ್ಕೊಳ್ಳಿ ಖಂಡಿತವಾಗಿಯೂ. ಹಿರಿಯವರು ಹೇಳಿದ ಮಾತು ಯಾವಾಗಲೂ ಸತ್ಯವಾಗಿರ್ತದೆ.
ಅದನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ವಿದ್ಯಾರ್ಥಿಗಳಿಗೆ. ಅದಲ್ಲದೆ ಗ್ರಾಹಸ್ಥರಿಗೂ ಸಹಿತವಾಗಿ ಇವತ್ತಿನ ದಿವಸ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಉಂಟಾಗುವಂತಹದ್ದು, ಮನಸ್ಸಿಗೆ ಮುದ ನೀಡುವಂತಹ ಸಾಧ್ಯತೆಗಳೆಲ್ಲವೂ ಸಹಿತವಾಗಿ ಕಂಡು ಬರ್ತದೆ. ಇದು ಮಕರ ರಾಶಿಯವರ ಫಲ. ಮಕರ ರಾಶಿಯಲ್ಲಿ ತೊಂದರೆಯಲ್ಲಿರತಕ್ಕಂತಹ ವ್ಯಕ್ತಿಗಳು ಇವತ್ತಿನ ದಿವಸ ನಿಮ್ಮ ಮನೆ ದೇವರು ಯಾವುದೇ ಆಗಿದ್ರೂ ಸಹಿತವಾಗಿ ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತ ಹೇಳುವಂತಹ, ಅಥವಾ ಶರಣ್ಯೆ ತ್ರಿಯಂಬಕೆ ದೇವಿ ನಾರಾಯಣಿ ನಮೋಸ್ತುತ ಹೇಳುವಂತಹ ಈ ಶ್ಲೋಕವನ್ನು ಪಠನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಮನೆ ದೇವತೆಗಳು ಯಾವುದೇ ಆಗಿದ್ದರೂ ಸಹಿತವಾಗಿ ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ವಿಶೇಷವಾಗಿ ತಿರುಪತಿ ದರ್ಶನ ಮಾಡುವಂತಹ ಒಂದು ಯೋಗ ಅಂತ ಹೇಳ್ಬೋದು, ಶ್ರೀನಿವಾಸನ ಪ್ರಾರ್ಥನೆಯನ್ನು ಮಾಡುವಂತಹ ಯೋಗ ಅಂತ ಹೇಳ್ಬೋದು. ಇದು ಕುಟುಂಬದವರಿಗೆ ಉಂಟಾಗುವಂಥದ್ದು, ಕುಂಭರಾಶಿಯವರ ಕುಟುಂಬಕ್ಕೆ. ಅದರ ಜೊತೆಯಲ್ಲೇ ಮನೆಯಲ್ಲಿ ಮಂಗಲ ಕಾರ್ಯವನ್ನು ಮಾಡಬೇಕು ಅಂತ ಉತ್ಸುಕತೆ ಇರ್ತದೆ, ಆದರೆ ಪ್ರಶ್ನೆಯಲ್ಲಾಗಲಿ ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಾಗಲಿ ಕೇಳಿದಾಗ ಗುರುಬಲ ಇಲ್ಲ ಅಂತ ಒಂದು ಶಬ್ದವನ್ನು ಹೇಳಿ ಯಾರು, ಖಂಡಿತವಾಗಿಯೂ ಗುರುಬಲ ಇಲ್ಲ. ಉತ್ತರಾರ್ಧ ಒಳ್ಳೆಯದು. ಮನೆಯಲ್ಲಿ ಪರಸ್ಪರವಾಗಿ ಏನಾದರೂ ಬಿಸಿ ಬಿಸಿ ವಾತಾವರಣಗಳು ಉಂಟಾಗುವಂತಹ ಸಾಧ್ಯತೆಗಳಿದ್ದಾವೆ, ಅವುಗಳ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಿ. ಮನೆಯ ದೇವರ ಪ್ರಾರ್ಥನೆ ಮಾಡಿಕೊಳ್ಳಿ, ಜೊತೆಯಲ್ಲಿ ಮನೆ ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ. ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ ಈ ಶ್ಲೋಕವನ್ನು ಪಠನ ಮಾಡಿ, ಖಂಡಿತ ಶುಭವಾಗ್ತದೆ, ಒಳ್ಳೆಯದಾಗುತ್ತೆ. ಇನ್ನು ಮೀನರಾಶಿಯವರ ಫಲವನ್ನು ನೋಡುವಾಗ ವಿವಾದಗಳಿಗೆ ಕಡಿವಾಣ ಬೀಳುವಂತಹ ಸಾಧ್ಯತೆಗಳು ನೋಡಿ. ನೀವು ನಿಮ್ಮ ಕುಟುಂಬದಲ್ಲಿ ಏನಾದರೂ ವಿವಾದಗಳಿದ್ದಿರುತ್ತೆ, ಅಣ್ಣ ತಮ್ಮಂದಿರಾಗಿರಲಿ ಅಥವಾ ಗಂಡ ಹೆಂಡತಿಯರಲ್ಲಿ ತಂದೆ ತಾಯಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿವಾದಗಳು ಜಗಳ ಮನಸ್ತಾಪಗಳಿದ್ದಿರುತ್ತೆ, ಅದೆಲ್ಲಕ್ಕೂ ಇವತ್ತಿನ ದಿವಸ ಕಡಿವಾಣ ಬೀಳುವಂತಹದ್ದು. ನಿಮ್ಮ ನಿಮ್ಮಲ್ಲೇ ಪರಸ್ಪರವಾಗಿ ಸಾಮರಸ್ಯವನ್ನು ತಂದುಕೊಳ್ಳುವಂತಹ ದಿವಸ ಅಂತ ಹೇಳ್ಬೋದು. ಇನ್ನು ಸಹೋದರ ವರ್ಗಾದಿಗಳಿಂದ ಏನಾದರೂ ತೊಂದರೆಗಳಾಗುವಂತಹ ಸಾಧ್ಯತೆಗಳಿದ್ದಾವೆ. ಪಂಚಮದಲ್ಲಿ ಗುರು ನಿಂತ್ಕೊಂಡಿದ್ದಾನೆ, ದೈವಾನುಕೂಲ ಚೆನ್ನಾಗಿದೆ, ಮಕ್ಕಳಿಗೆ ಉತ್ತಮವಂತಹ ವಿದ್ಯಾಭ್ಯಾಸವನ್ನು ಕೊಡಿಸುವಂತಹ ಒಂದು ಯೋಗ ನಿಮಗೆ ಇರುವಂತಹದ್ದು, ನಿಮಗೊಂದು ರೀತಿಯಾದಂತಹ ಸದ್ಭಾವನೆ ಉಂಟಾಗುವಂಥದ್ದು, ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯೆಯನ್ನು ಕೊಡೋಣ ಹೇಳುವಂಥದ್ದು. ವಿದ್ಯಾರ್ಥಿಗಳು, ಮೀನರಾಶಿಯ ವಿದ್ಯಾರ್ಥಿಗಳು ವಿಶೇಷವಾಗಿ ಅಧ್ಯಯನ ಮಾಡುವಂತಹ ಒಂದು ಸುಯೋಗ, ಗುರುವಿನ ಸಂಪೂರ್ಣವಾಗಿ ದೃಷ್ಟಿ ಇದೆ. ವಿಶೇಷವಾಗಿ ಮನಸ್ಥಿತಿ ಸರಿಯಾಗಬೇಕು ಹೇಳಾದರೆ ಮನೋಕಾರಕನಂತಹ ಚಂದ್ರನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಅದರ ಜೊತೆಯಲ್ಲಿ ಆಂಜನೇಯನ ಸೇವೆಯನ್ನು ಇವತ್ತಿನ ದಿವಸ ನೀವು ಮಾಡಿಕೊಳ್ಳೋದ್ರಿಂದ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಹಣೆಗೆ ಸಿಂಧೂರವನ್ನು ಇಡುವುದನ್ನು ಮರಿಬೇಡಿ. ಇದು ಮೀನರಾಶಿಯವರ ಫಲ. ಈ 12 ರಾಶಿಯವರು ಸಹಿತವಾಗಿ ಪ್ರತಿನಿತ್ಯ ನೀವು ಹೇಳುವ ಹಾಗೆ ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಈ ಶ್ಲೋಕವನ್ನು ಪಠನ ಮಾಡಿ 12 ರಾಶಿಯವರಿಗೂ ನವಗ್ರಹಗಳು ಆನುಕೂಲ್ಯವನ್ನು ಉಂಟು ಮಾಡಲಿ. ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ನಮಗೆ ಧಾರವಾಡದಿಂದ ಪ್ರಿಯಾಂಕಾ ಅವರು SMS ಕಳಿಸಿದ್ರು, ಅವರಿಗೆ ನಾವು ಕರೆ ಮಾಡಿದ್ದೀವಿ. ಬನ್ನಿ, ಅವರ ಪ್ರಶ್ನೆ ಏನಿದೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳೋಣ. ಹಲೋ. ಹಲೋ ಮೇಡಮ್. ನಮಸ್ತೆ. ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಪ್ರಿಯಾಂಕಾ ಅವರೇ, ನೀವು ಚೆನ್ನಾಗಿದ್ದೀರಾ? ಚೆನ್ನಾಗಿದೆ. ನಾವು ಮಹರ್ಷಿ ದರ್ಪಣ ಕಾರ್ಯಕ್ರಮದಿಂದ ಕರೆ ಮಾಡ್ತಾ ಇದೀವಿ. ಯಾರ ಬಗ್ಗೆ ಕೇಳೋದಿದೆ ಪ್ರಿಯಾಂಕಾ ಅವರು? ನಿಮ್ಮ ಜನ್ಮ ದಿನಾಂಕ ತಿಳಿಸ್ತೀರಾ? ಅಕ್ಟೋಬರ್ 11 1994. ಸಮಯ 3:15 ಮಧ್ಯಾಹ್ನ. 3:15 ಮಧ್ಯಾಹ್ನ. ಗುರುಜಿ ಅವರಿದ್ದಾರೆ, ನಿಮ್ಮ ಪ್ರಶ್ನೆ ನೇರವಾಗಿ ಕೇಳ್ಬೋದು. ನಮಸ್ತೆ ಗುರುಜಿ. ನಮಸ್ಕಾರ, ಹೇಳಿ ಅಮ್ಮ. ಗುರುಜಿ, ನಮ್ಮ ಬಗ್ಗೆ ಕೇಳಬೇಕಾಗಿತ್ತು. ಸರಿ ನೋಡಿ, ನಿಮ್ಮ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಧನು ರಾಶಿ ಅಲ್ವಾ? ಎಸ್ ಗುರುಜಿ. ಏನು ಸಮಸ್ಯೆ ಏನಿದೆ ತಮ್ಮದು? ನಮ್ ಗುರುಜಿ, ನಾವು ಬಿಕಾಂ ಮಾಡ್ತಾ ಇದ್ದೇವೆ. ಸರಿ, ಈಗ ಬಿಕಾಂ ಈಗ ಫೈನಲ್ ಇಯರ್ ಇದ್ದೇವೆ. ಸರಿ ಹೇಳಿ, ನೆಕ್ಸ್ಟ್ ನಮ್ ಎಜುಕೇಶನ್ ಹೇಗೆ ಅಂತ ಕೇಳಬೇಕಾಗಿತ್ತು, ನಮ್ ಭವಿಷ್ಯ ಬಗ್ಗೆ ಕೇಳಬೇಕಾಗಿತ್ತು. ನೋಡಿ ಅಮ್ಮ, ಈಗ ನಿಮ್ಮ ಜಾತಕದ ಪ್ರಕಾರವಾಗಿ ಈಗ 7:30 ಆರಂಭವಾಯ್ತು. 7:30 ಬಂತು ಅಂತ ಹೆದರುವಂತ ಅವಶ್ಯಕತೆ ಏನಿಲ್ಲ. ಪ್ರತಿಯೊಂದಕ್ಕೂ ಪರಿಹಾರ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬರುತ್ತೆ. ಈಗ ವಿದ್ಯಾರ್ಥಿ ಜೀವನದಲ್ಲಿ ಬಂದಾಗ ವಿದ್ಯೆಗೆ ಸ್ವಲ್ಪ ಆತಂಕ ಆಗುವಂತಹ ಸಾಧ್ಯತೆಗಳು, ನಿಮಗೆ ಓದ್ಲಿಕ್ಕೆ ಸ್ವಲ್ಪ ಆಲಸ್ಯ ಉಂಟಾಗ್ತದೆ, ಓದಿದ್ದು ನೆನಪಿನ ಶಕ್ತಿ ಕಡಿಮೆ ಆಗ್ತದೆ, ಮತ್ತೆ ಓದಬೇಕು ಅಂತ ಉತ್ಸುಕತೆ ಏನೋ ಇರುತ್ತೆ, ಆದ್ರೆ ಏನೋ ಒಂದ್ ರೀತಿಯಂತ ಆತಂಕ ಭಯ ವಾತಾವರಣ ಉಂಟಾಗುವಂತಹ ಸಾಧ್ಯತೆಗಳಿರ್ತದೆ. ಅದೆಲ್ಲದಕ್ಕೂ ಪರಿಹಾರ ಬೇಕೇ ಬೇಕು. ಆದ್ರಿಂದ ಸಾಧ್ಯವಾದ್ರೆ ನೀವು ಓದುವ ಪುಸ್ತಕವನ್ನ ಕೈಯಲ್ಲಿ ಹಿಡಿದುಕೊಂಡು ಓದ್ಲಿಕ್ಕೆ ಆರಂಭ ಮಾಡುವಾಗ ನಿಮ್ಮ ಮನೆಯಲ್ಲಿ ಬಿಳೆ ಎಳ್ಳು ಇದ್ದೇ ಇರುತ್ತೆ ಅಲ್ವಾ? ಕಪ್ಪು ಎಳ್ಳು, ಬಿಳೆ ಎಳ್ಳು, ಆ ಬಿಳೆ ಎಳ್ಳಿರುತ್ತಲ್ಲ ತಿಲ, ಅದನ್ನ ಒಂದು 4 ಕಾಳನ್ನ ಬಾಯಲ್ಲಿ ಹಾಕೊಂಡು ಕೂತ್ಕೊಂಡು ಬಿಡಿ.
ಅದನ್ನ ಜಗಿತಾ ಸ್ವಲ್ಪ ಹೊತ್ತು ಜಗಿತಾ ಇರಿ ಅವಾಗ ಸ್ವಾಭಾವಿಕವಾಗಿ ನಿಮಗೆ ಆಲಸ್ಯವನ್ನು ದೂರ ಮಾಡುತ್ತದೆ ಅದರಲ್ಲಿರುವಂತಹ ಎಣ್ಣೆಯ ಅಂಶ ನಿಮ್ಮ ಮನಸ್ಸಿಗೆ ಸಮಾಧಾನವನ್ನು ಕೊಡ್ತದೆ ಬಾಯಿಗೆ ರುಚಿಯಾಗುತ್ತೆ ಅದರ ಜೊತೆಯಲ್ಲಿ ಓದುವಂತಹ ಉತ್ಸುಕತೆಯನ್ನು ಜಾಸ್ತಿ ಮಾಡುತ್ತೆ ಜ್ಞಾನಾಭಿವೃದ್ಧಿಯನ್ನು ಜಾಸ್ತಿ ಮಾಡುತ್ತೆ ಅದನ್ನ ಮಾಡ್ಕೊಳ್ಳಿ ಖಂಡಿತವಾಗಿಯೂ ಯಶಸ್ಸಿದೆ ನಿಮ್ಮ ನಿಮ್ಮ ನೋಡಿ ಈಗ ನಿಮ್ಮ ಪರೀಕ್ಷೆ ಎಲ್ಲ ಸುಲಭವಾಗಿ ಆಗುತ್ತೆ ಇದಾದ ನಂತರದಲ್ಲಿ ನಿಮಗೆ ಉದ್ಯೋಗ ಪ್ರಾಪ್ತಿಯೂ ಆಗುವಂತಹ ಒಂದು ಸುಯೋಗ ಇದೆಯಮ್ಮ ಜಾತಕದ ಪ್ರಕಾರ ಉತ್ತಮವಾದಂತಹ ಯೋಗದ ಜಾತಕ ಆದ್ರೆ ಸಾಡೆ ಸಾತಿಗಾಗಿ ಇದೊಂದು ಸ್ವಲ್ಪ ಪರಿಹಾರ ಮಾಡ್ಕೊಳ್ಳಿ ಖಂಡಿತವಾಗಿಯೂ ಒಳ್ಳೇದಾಗುತ್ತೆ ಭವಿಷ್ಯದಲ್ಲಿ ಒಳ್ಳೇದಾಗಲಿ ಧನ್ಯವಾದಗಳು ಅಮ್ಮ ನಿಮ್ಮ ವಿದ್ಯಾಭ್ಯಾಸಕ್ಕೆ ನಮ್ಮ ಕಡೆಯಿಂದ ಕೂಡ ಆಶಯವಿದೆ ಅಂತ ಹೇಳ್ತಾ ಇನ್ನು ಗುರುಜಿ ನಮ್ಮ ಮಹರ್ಷಿ ದರ್ಪಣ ಕಾರ್ಯಕ್ರಮದ ನಿತ್ಯ ಜ್ಞಾನ ಈ ಒಂದು ನಿತ್ಯ ಜ್ಞಾನದಲ್ಲಿ ಇವತ್ತು ಏನ್ ವಿಷಯವನ್ನ ತಿಳಿಸ್ಕೊಡ್ತಾ ಇದ್ದೀರಾ ನೋಡಿ ಪ್ರತಿ ದಿವಸವೂ ಸಹಿತವಾಗಿ ನಿತ್ಯ ಜ್ಞಾನದ ಬಗ್ಗೆ ನಮ್ಮದಾದಂತಹ ಒಂದು ಕೊಡುಗೆ ಇದ್ದೇ ಇರುತ್ತೆ ಇವತ್ತಿನ ದಿವಸ ಮೂರು ರತ್ನಗಳು ನಮಗೆ ವಿಶೇಷವಾಗಿರುವಂತಹದ್ದು ದೂರತಃ ಪರ್ವತೋ ರಮ್ಯ ನಮಗೆ ರಮ್ಯವಾಗಿರ್ತದೆ ರಮ್ಯವಾಗಿರಬೇಕು ಅಂದ್ರೆ ಏನಿರಬೇಕು ರಮ್ಯ ಅಂದ್ರೆ ಸುಂದರವಾಗಿರಬೇಕು ದೂರತಃ ಪರ್ವತೋ ರಮ್ಯ ಪರ್ವತಗಳು ನಮಗೆ ಹತ್ತಿರ ಇದ್ದಷ್ಟು ಅದಷ್ಟು ರಮ್ಯವಾಗಿ ಕಾಣಲ್ಲ ದೂರದಲ್ಲಿರುವಂತಹ ಪರ್ವತಗಳು ರಮ್ಯವಾಗಿ ಕಾಣುತ್ತದೆ ಅಂದ್ರೆ ಅರ್ಥಾತ್ ಸುಂದರವಾಗಿ ಕಾಣಿಸ್ತದೆ ಅಂತ ಬಂಧು ರಮ್ಯ ಪರಸ್ಪರಂ ಬಂಧುಗಳ ಸಮೇತವಾಗಿ ಹತ್ತಿರದಲ್ಲಿ ಇರಕೂಡುದು ದೂರದಲ್ಲಿರುವಂತಹ ಬಂಧುಗಳಾದ್ರೆ ನಾವು ಕರೀತೇವೆ ಮಾತಾಡಿಸ್ತೇವೆ ಸಂತೋಷ ಪಡ್ತೇವೆ ಬಂದ ತಕ್ಷಣದಲ್ಲಿ ಖುಷಿ ಪಡ್ತೇವೆ ಹತ್ತಿರದಲ್ಲೇ ಇದ್ರೆ ಪ್ರತಿ ದಿವಸವೂ ಸಹಿತವಾಗಿ ಒಡನಾಟ ಇದ್ದಿರುತ್ತೆ ಅದರಲ್ಲಿ ರಮ್ಯತೆ ಇರಲ್ಲ ಅದನ್ನ ಬಂಧು ರಮ್ಯ ಪರಸ್ಪರಂ ಅಂದ್ರೆ ದೂರದಲ್ಲಿರುವಂತಹ ಬಂಧುಗಳಾದ್ರೆ ಪರಸ್ಪರವಾಗಿ ರಮ್ಯತೆ ಇರ್ತದೆ ಹೇಳುವಂತಹದ್ದು ಇನ್ನು ಯುದ್ಧಸ್ಯ ಕಥಾರಮ್ಯ ನಾವು ಯುದ್ಧವನ್ನ ಕಥೆಯನ್ನು ಓದ್ತೇವೆ ಈಗ ರಾಮರಾವಣರ ಯುದ್ಧದ ಕಥೆ ಅಥವಾ ಮಹಾಭಾರತದ ಕಥೆ ಅದನ್ನ ಏನಂದ್ರೆ ಆ ಕಥೆಯನ್ನು ಓದುವಾಗ ನಮಗೆ ರಮ್ಯವಾಗಿ ಕಾಣಿಸ್ತದೆ ಸುಂದರವಾಗಿ ಕಾಣಿಸ್ತದೆ ತ್ರೀಣಿ ರಮ್ಯಾಣಿ ದೂರತಃ ದೂರದಲ್ಲಿರುವಂತಹ ಈ ಮೂರು ವಸ್ತುಗಳು ಸಹಿತವಾಗಿ ರಮ್ಯವಾಗಿರ್ತದೆ ಹೇಳುವಂತಹದ್ದೇ ಇವತ್ತಿನ ಶುಭಾಶಯ ಧನ್ಯವಾದಗಳು ಗುರುಜಿ ವೀಕ್ಷಕರೇ ರಮಾಮಾಣಿ ಅವರು ನಮಗೆ ವಿಜಯಪುರದಿಂದ SMS ಅನ್ನ ಕಳಿಸಿದ್ರು ಅವ್ರಿಗೆ ನಾವು ಕರೆ ಮಾಡಿದೀವಿ ಬನ್ನಿ ಇವತ್ತು ಅವರ ಒಂದು ಸಮಸ್ಯೆ ಏನಿದೆ ಅನ್ನೋದನ್ನ ಕೇಳೋಣ ಹಲೋ ಹಲೋ ರಮಾಮಾಣಿ ಅವರ ಹೌದು ಮೇಡಮ್ ನಾನೇ ನಾವು ಮಹರ್ಷಿ ದರ್ಪಣ ಕಾರ್ಯಕ್ರಮದಿಂದ ಕರೆ ಮಾಡ್ತಾ ಇದೀವಿ ಹೇಳಿ ಮೇಡಮ್ ಯಾರ ಬಗ್ಗೆ ಕೇಳೋದಿದೆ ರಮಾಮಣಿ ಅವರೇ ನಮ್ಮ ಯಜಮಾನರ ಬಗ್ಗೆ ಕೇಳಬೇಕಿತ್ತು ಮೇಡಮ್ ಯಜಮಾನರ ಹೆಸರು ಮುನಿ ವೆಂಕಟೇಶ್ ಅಂತ ಮುನಿ ವೆಂಕಟೇಶ್ ಅವರ ಜನ್ಮ ದಿನಾಂಕವನ್ನ ತಿಳಿಸ್ತೀರಾ ಅವರು ಜನ್ಮ ದಿನಾಂಕ ಗೊತ್ತಿಲ್ಲ ಮೇಡಮ್ ನಮ್ಮ ಮದುವೆ ದಿನಾಂಕ ಇದೆ ಕೊಡೋಣ ಜನ್ಮ ದಿನಾಂಕ ಗೊತ್ತಿಲ್ಲ ಗೊತ್ತಿಲ್ಲ ಹಾಗಾದ್ರೆ ಜನ್ಮ ದಿನಾಂಕ ಗೊತ್ತಿಲ್ಲದ ಪಕ್ಷದಲ್ಲಿ ಯಾವ ರೀತಿ ಅದಕ್ಕೆ ಪರಿಹಾರವನ್ನ ಕಂಡ್ಕೋಬೇಕು ಅನ್ನೋದನ್ನ ಗುರುಜಿ ತಿಳಿಸ್ತಾರೆ ರಮಾಮಣಿ ಅವರೇ ನೀವು ನೇರವಾಗಿ ಗುರುಜಿ ಅವ್ರ ಹತ್ರ ಮಾತಾಡ್ಬೋದು ಹೇಳಿಯಮ್ಮ ರಮಾಮಣಿ ಅವರೇ ನಮಸ್ತೆ ಗುರುಜಿ ನಮಸ್ಕಾರ ಹೇಳಿ ಸರ್ ನಮ್ಮ ಯಜಮಾನರ ಬಗ್ಗೆ ಕೇಳಬೇಕಾಗಿತ್ತು ಸರಿ ಅವ್ರ ಡೇಟ್ ಆಫ್ ಬರ್ತ್ ಇಲ್ಲ ಸರ್ ಅವ್ರದ್ದು ಸರಿ ಗೊತ್ತಾಯ್ತು ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ನಾಲ್ಕು ಜನ ಇದ್ದೇವೆ ಸರ್ ನಾಲ್ಕು ಜನ ಇದ್ದೀರಿ ನಿಮ್ಮ ಮನೆಯ ನಂಬರ್ ಎಷ್ಟು ಮನೆಯ ನಂಬರ್ ಗೊತ್ತಿಲ್ವಾ ಮನೆಯ ನಂಬರು ಗೊತ್ತಿಲ್ವಾ ಮನೆಯಲ್ಲಿ ನಾಲ್ಕು ಜನ ಇದ್ದೀರಿ ಅಂದ್ರೆ ನಾಲ್ಕು ಅಂದ್ರೆ ಕರ್ಕಾಟಕ ರಾಶಿ ಅಂತ ಉದಯ ಆಯ್ತು ಈ ಕರ್ಕಾಟಕ ರಾಶಿಯಲ್ಲಿ ಗುರು ನಿಂತ್ಕೊಂಡಿದ್ದಾನೆ ಆದ್ರೆ ರಾಶಿಯಾಧಿಪತಿಯಾದಂತಹ ಚಂದ್ರನು ಆರನೇ ಮನೆಯಲ್ಲಿ ನಿಂತ್ಕೊಂಡಿದ್ದಾನೆ ಸ್ವಲ್ಪ ಮನಕ್ಲೇಶ ಇದೆ ಅಲ್ವಾ ಮನೆಯಲ್ಲಿ ತುಂಬಾ ಕಷ್ಟಪಡ್ತಾ ಇದ್ದೀರಿ ತುಂಬಾ ಕಷ್ಟಪಡ್ತಾ ಇದ್ದೀರಿ ಅಲ್ವಾ ಇದು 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 ಈಗಿಂದಲ್ಲ ಬಹಳ ಸಮಯದಿಂದ ಈ ರೀತಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಿ ನಿಮ್ಮ ಮನೆ ದೇವ್ರು ಯಾವುದು ಚನ್ನಕೇಶ್ವರ ಸ್ವಾಮಿ ನೋಡಿ ಸುಂದರವಾದಂತಹ ಸ್ವಾಮಿಗೆ ಒಂದು ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ ಅಲ್ಲಿ ಹರಕೆಯನ್ನು ಮಾಡಿ ಬಿಟ್ಟಿದ್ದೀರಾ ಹತ್ತಿರ ಇದೆಯಾ ಸರಿ ಸರಿಯಮ್ಮ ಅಲ್ಲೇ ಅಲ್ಲಿ ಚನ್ನಕೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ ಚನ್ನಕೇಶ್ವರನ ಸನ್ನಿಧಿಗೆ ಹೋದಾಗ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸಕಲ ಲೋಕಕ್ಕೆ ಒಡೆಯನಾದಂತಹ ಚನ್ನಕೇಶ್ವರನೇ ನಮ್ಮ ಕುಟುಂಬದಲ್ಲಿ ಆಗಿರುವಂತಹ ಯಾವುದೇ ರೀತಿಯಾದಂತಹ ಸಂಕಷ್ಟಗಳು ಕ್ಲೇಶಗಳು ಇದ್ರೆ ಅದನ್ನೆಲ್ಲವನ್ನು ಪರಿಹಾರ ಮಾಡಿ ಸೌಖ್ಯವನ್ನು ಉಂಟು ಮಾಡುವಂತ ಒಂದು ಪ್ರಾರ್ಥನೆ ಮಾಡಿ ಖಂಡಿತವಾಗಿ ಒಳ್ಳೇದಾಗುತ್ತಮ್ಮ ಧನ್ಯವಾದಗಳು ಗುರುಜಿ ರಮಾಮಣಿ ಅವರೇ ನಿಮ್ಮ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ನಮ್ಮ ಮಹರ್ಷಿ ದರ್ಪಣ ಕಾರ್ಯಕ್ರಮದಿಂದ ಆಶಿಸ್ತೀವಿ ನಮ್ಮ ವೀಕ್ಷಕರೇ ಸಾಕಷ್ಟು ವಿಚಾರಗಳನ್ನ ಇಂದಿನ ದಿನ ತಿಳ್ಕೊಂಡ್ರಿ ಗುರುವಾರದ ವೈಶಿಷ್ಟ್ಯತೆಯನ್ನು ಕೂಡ ತಿಳ್ಕೊಂಡ್ರಿ
ಇನ್ನ ಜೀವನದಲ್ಲಿ ಏನೆಲ್ಲ ಮಾಡಬೇಕು ಅಂತ ಇದ್ರು ಒಂದಲ್ಲ ಒಂದು ಸಮಸ್ಯೆಗಳಿರುತ್ತೆ ಆ ಸಮಸ್ಯೆಗೆ ಪರಿಹಾರವೇ ನಮ್ಮ ಮಹರ್ಷಿ ದರ್ಪಣ ಕಾರ್ಯಕ್ರಮ ಹಾಗಾದ್ರೆ ಪ್ರತಿನಿತ್ಯ ಬೆಳಗ್ಗೆ 8 ಗಂಟೆಗೆ ನಿಮ್ಮ ಸುವರ್ಣ ವಾಹಿನಿಯಲ್ಲಿ ನಮ್ಮ ಮಹರ್ಷಿ ದರ್ಪಣ ಕಾರ್ಯಕ್ರಮವನ್ನ ನೀವು ನೋಡಬಹುದು ಇನ್ನ ಇದರ ಜೊತೆಗೆ ಹಲವಾರು ವಿಚಾರಗಳನ್ನ ತಿಳಿಸ್ಕೊಟ್ಟಂತ ಗುರುಜಿ ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ ಗುರುಜಿ ಧನ್ಯವಾದಗಳು ನಮಸ್ಕಾರಗಳು ವೀಕ್ಷಕರೇ ನಾನು ನಿಮಗೆ ಹೇಳಿದಾಗೆ ನಾಳೆ ಬೆಳಗ್ಗೆ ಸರಿಯಾಗಿ 8 ಗಂಟೆಗೆ ಮತ್ತೊಂದು ವಿಶೇಷವಾದ ವಿಚಾರವನ್ನ ತಗೊಂಡು ಸುವರ್ಣ ವಾಹಿನಿಯಲ್ಲಿ ನಿಮ್ಮ ಮುಂದೆ ಬರ್ತೀವಿ ಅಲ್ಲಿ ತನಕ ನೀವು ನೋಡ್ತಾ ಇರಿ ನಮ್ಮ ವಾಹಿನಿಯನ್ನ ಇಂದಿನ ದಿನ ಶುಭ ದಿನ ಇಂದಿನ ವಾರ ಶುಭವಾರ ಇಂದು ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದೀವಿ ನಮಸ್ತೆ